ಅಧ್ಯಕ್ಷರುಗಳು ಕೂಡ ವೇದಿಕೆಯನ್ನು ಅಲಂಕರಿಸಿದಂತಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಸದ್ಯದಲ್ಲಿಯೇ ಇಂದಿನ ಒಂದು ವಿಶೇಷ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮನವಿ ಮೇರೆಗೆ ಕರ್ನಾಟಕದ ಕೇಂದ್ರ ಸರ್ಕಾರ ನಾಗರಿಕ ಸೇವಾ ದಿನವನ್ನು ರಾಜ್ಯ ಸರ್ಕಾರಿ ದಿನವನ್ನಾಗಿ ಆಚರಿಸಲು ಆದೇಶಿಸಿ ಪ್ರೋತ್ಸಾಹಿಸಿದ ಒಂದು ಪ್ರಪ್ರಥಮ ಆಚರಣೆ ಕಲಬುರಗಿ ಜಿಲ್ಲೆಗೆ ಭಾಜಪವಾಗಿರ್ತಕ್ಕಂಥ ನಮ್ಮ ಅತ್ಯುತ್ತಮ ದಯವಿಟ್ಟು ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತ ಗೃಹ ಅಧಿಕಾರಿಯಾಗಿರ್ತಕ್ಕಂಥ ರಮೇಶ್ ಸಕಾಸರ್ ಅವರು, ಅಕ್ಷರ ದಾಸು ಯೋಜನೆ ಜಿಲ್ಲಾ ಪಂಚಾಯತ್ ಕಲಬುರಗಿ, ನಂತರ ಅಂಬುಜಾ ಮಲ್ಲಿಕಾರ್ಜುನ್ ಪ್ರಾಥಮಿಕ ಆರೋಗ್ಯ ಸಂರಕ್ಷಣಾ ಅಧಿಕಾರಿಗಳು ದಯವಿಟ್ಟು ವೇದಿಕೆಗೆ ಆಗಿ ನಂತರ ಶ್ರೀಮತಿ ಅನುಪಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗ್ರಾಮ ಪಂಚಾಯತ್ ಪ್ರಕಟಣೆ ದಯವಿಟ್ಟು ವೇದಿಕೆ ಆಗಮಿಸಿ, ನಂತರ ಡಿ ಗ್ರೂಪ್ ನೌಕರರಾದ ಶ್ರೀ ನಾಗಭೂಷಣ್ ಜಿಲ್ಲಾ ಪಂಚಾಯತ್ ಕಲಬುರಗಿಯ ಕೂಡ ಸಹಯೋಗದಲ್ಲಿ ಪ್ರಥಮ ಬಾರಿಗೆ ಕಲಬುರಗಿ ಜಿಲ್ಲೆಯಲ್ಲಿ ಈ ಒಂದು ವಿಷಯ ಪರಿವೀಕ್ಷಕರು ಅಪರ ಶಿಕ್ಷಣ ಆಯುಕ್ತರ ಕಚೇರಿ ಕಲಬುರಗಿ ದಯವಿಟ್ಟು ವೇದಿಕೆಗೆ ಆಹ್ವಾನಿಸಿ ಇಂದಿನ ಈ ಒಂದು ನೌಕರರ ಅದೇ ರೀತಿಯಾಗಿ ಕಲಬುರಗಿಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಿಜಯಕುಮಾರ್ ತೇಜಲ್ಪತಿ ಅವರಿಗೆ ಒಂದು ವಿಶೇಷ ಉಪನ್ಯಾಸವನ್ನು ಈ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾವು ಮುಂದಾಗೋಣ. ಈ ಮನವಿ ಪತ್ರ ಕೊಟ್ಟಾಗ ನಾವು ಕೇಳ್ಕೊಂಡಿದ್ದು ಏನಂದ್ರೆ, ನೀವೇನು ಪ್ರತಿ ವರ್ಷ ಗಣರಾಜ್ಯೋತ್ಸವದಿಂದಲೂ ನಮಗೇನು ಸರ್ವೋತ್ತಮ ಸೇವಾರತ್ನ ಪ್ರಶಸ್ತಿ ಕೊಡ್ತೀರಿ, ಆ ಪ್ರಶಸ್ತಿಯನ್ನು ಅದೇ ದಿನ ಕೊಡಬೇಕು, ಮತ್ತು ನಮಗೆ ಈ ಮೂಲಕ ಏನಂತಂದರೆ ಈ ಕರ್ತವ್ಯದಲ್ಲಿ ಒಂದು ಖುಷಿಯಾಗಿ ಕ್ರಿಯಾಶೀಲತೆಯಿಂದ ನಾವು ಕೆಲಸ ಮಾಡೋದನ್ನು ಗುರುತಿಸಿ ಗೌರವಿಸಿದ ಇನ್ನಷ್ಟು ಜನ ಆ ಕಡೆಯೇ ತಯಾರಾಗ್ತಾರೆ, ಅವರಿಗೊಂದು ಹೃದಯದೃಷ್ಟಿಯಲ್ಲಿ ಆಗ್ತದೆ ಅಂತ ನಮ್ಮ ನೌಕರ ಸಂಘ ಸರ್ಕಾರಕ್ಕೆ ಮನವಿ ಮಾಡ್ತದೆ. ಈ ಮನವಿ ಮಾಡಿದಾಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈಗಾಗಲೇ ಆಚರಿಸ್ತಿರುವಂಥ ಸಿವಿಲ್ ಸರ್ವಿಸ್ ಡೇ ಅಂತೇನಿದೆ, ಆ ದಿನ ಏಪ್ರಿಲ್ 21 ಇರ್ತದೆ. ಆ ಏಪ್ರಿಲ್ 21 ದಿನವನ್ನೇ ನಾವು ಸಹ ರಾಜ್ಯ ಸರ್ಕಾರಿ ನೌಕರರ ದಿನ ಅಂತ ಯಾಕೆ ಆಚರಣೆ ಮಾಡ್ಬೋದು ಅಂತ ವಿಚಾರ ಮಾಡಿ ಆ ದಿನ ಆಚರಣೆಗೆ ಅವಕಾಶ ಮಾಡಿಕೊಡ್ತು. ನಿಮಗೆ ಏಪ್ರಿಲ್ 21 ಏನಿದೆ ಸಿವಿಲ್ ಸರ್ವಿಸ್ ಡೇ, ಇದು 1947 ಪ್ರಾರಂಭ ಆಗಿತ್ತು. ಅವತ್ತು ಅಂದಿನ ಗೃಹಮಂತ್ರಿ ಆಗಿರುವಂತಹ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಈ ಆಡಳಿತ ಸೇವೆಗೆ ಸೇರಿದಂತಹ ಪ್ರೊಫೆಷನರಿ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದಂತ ದಿನ. ಅಂತ ಮಹತ್ವದ ದಿನವನ್ನು ಆಯ್ಕೆ ಮಾಡಿ ಏಪ್ರಿಲ್ 21 ಕರ್ನಾಟಕ ಸರ್ಕಾರ ಸರ್ಕಾರಿ ನೌಕರರ ರಾಜ್ಯ ಸರ್ಕಾರಿ ನೌಕರರ ದಿನ ಅಂತ ಆಚರಣೆ ಮಾಡಕ್ಕೆ ಘೋಷಣೆ ಮಾಡಿದೆ. ಇದು ಸರ್ಕಾರ ಘೋಷಣೆ ಮಾಡಿದಂತ ಒಂದು ದಿನ, ಮಹತ್ವದ ದಿನ, ನಮ್ಮೆಲ್ಲ ಸರ್ಕಾರಿ ನೌಕರರಿಗೆ ನೆಸಗಿದೆ. ನಾನು ರಾಜ್ಯ ಸರ್ಕಾರಕ್ಕೆ ನಮ್ಮೆಲ್ಲ ಆಡಳಿತಾಧಿಕಾರಿಗಳಿಗೆ ಧನ್ಯವಾದಗಳನ್ನು ನಾನು ಇಡೀ ಸಮಸ್ತ ಸರ್ಕಾರ ಪರವಾಗಿ ಹೇಳಕ್ಕೆ ಬಯಸ್ತೀನಿ. ಈ ದಿನದ ವಿಶೇಷತೆ ಏನು ಅನ್ನೋದಾದ್ರೆ, ನಾವು ಈ ಕಳೆದ ಸುಮಾರು 100 ಮೊದಲು ಸಂಘಟನೆ ಕಟ್ಟಿದ್ದೀವಿ. 7/2/1920 ಈ ರಾಜ್ಯ ಸರ್ಕಾರಿ ನೌಕರ ಸಂಘ ಹುಟ್ಟಿಕೊಂಡಿದೆ. ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಈ ಸಂಘಟನೆ ಹುಟ್ಟಿಕೊಂಡಿತ್ತು. ಈಗ ನಮ್ಮ ಸದಸ್ಯತ್ವ 5,25,000. ಈ 5,25,000 ಸದಸ್ಯರು ಇರುವಂತ ಭಾರತ ದೇಶದ ಯಾವ ಸಂಘಟನೆ ಇದೆ ಅಂದ್ರೆ ಕೇವಲ ಏಕೈಕ ಸಂಘಟನೆ ಅದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ. ಇಂತ ಬೃಹತ್ತಾದಂತ ಸಂಘಟನೆಯ ಒಂದು ನೇತೃತ್ವ ಅದು ಸರ್ಕಾರದ ಮಾನ್ಯತೆ ಪಡೆದಂತ ಸಂಘಟನೆ. ಬೇರೆ ಬೇರೆ ರಾಜ್ಯದಲ್ಲಿ ಸಂಘಟನೆಗಳು 4-5 ಸಂಘಟನೆಗಳ ನೌಕರ ಸಂಘಟನೆ, ಕರ್ನಾಟಕದಲ್ಲಿ ಏಕೈಕ ಸಂಘಟನೆ ದೊಡ್ಡ ಸಂಘಟನೆ. ಮೇರಿ ದಿವಸೀಯ ಅಂತ ತ್ಯಾಗ ಬಲಿದಾನದಿಂದ ಕಟ್ಟಿದಂತ ಈ ಸಂಘಟನೆಯ ಒಂದು ನೇತೃತ್ವದಲ್ಲಿ ಈ ಕೆಲಸ ನಡೀತಾ ಇದೆ. ಇದರಲ್ಲಿ ಎಲ್ಲರೂ ಕೊಟ್ಟಿವಿ, ರಾಜ್ಯ ಸರ್ಕಾರಿ ನೌಕರರ ಯಾರ್ಯಾರ ಇದ್ದಾರೋ ಎಲ್ಲ ಅಧಿಕಾರಿ ವರ್ಗದೊಳಗೆ ಒಳಗೊಂಡು ಈ ಸಂಘಟನೆ, ಕೇವಲ ಸಿ ವರ್ಗ ಡಿ ವರ್ಗ ಅಲ್ಲ, ಎಲ್ಲ ಕ್ಲಾಸ್ ಒನ್ ಸೀನಿಯರ್ ಕ್ಲಾಸ್ ಒನ್ ಆಫೀಸರ್ ಎಲ್ಲರೂ ಈ ಒಂದು ಸಂಘದ ಅಡಿಯಲ್ಲಿ ಬರ್ತಾರೆ. ಇಲ್ಲಿ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರುವಂತಹ PSI ಏನು ಸಂಘಟನೆ ಇದೆ ಅದರ ಸಂಯೋಜನೆಗೆ ಇದು ಒಳಗಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗುರುತಿಸಿಕೊಂಡಂತ ಸಂಘಟನೆ ಇದಾಗಿದೆ. ಈಗಾಗಲೇ ನಮ್ಮದು ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲಾ ಘಟಕಗಳಿವೆ, 178 ತಾಲೂಕು ಘಟಕಗಳು, 7 ಯೋಜನಾ ಘಟಕಗಳು ನಮ್ಮ ನೌಕರ ಸಂಘಕ್ಕಿವೆ. ಇಂಥ ಬೃಹತ್ತಾದಂತಹ ಸಂಘಟನೆ ಮೂಲಕ ನಾವು ನಮ್ಮ
ಒಟ್ಟು ನೌಕರರ ಏಳಿಗೆಯ ಜೊತೆಗೆ ಒಟ್ಟು ಸಮಾಜದ ಏಳಿಗೆಯನ್ನು ಬಯಸೋರಾಗಿದ್ದೀನಿ. ನಾನು ಇಲ್ಲಿ ಸಮಯ ಇಲ್ಲಾಟ್ಟಿಗೆ ನಾವು ಮಾಡಿದಂತ ಸಮಾಜ ಪರ ಕೆಲಸಗಳನ್ನು ನಾವು ಹೇಳ್ತಾ ಇಲ್ಲ. ಪ್ರತಿಯೊಂದು ಯಾವುದೇ ಪ್ರಕೃತಿ ವಿಕೋಪ ಆಗಲಿ, ಪ್ರತಿಯೊಂದು ಅವಘಡ ಸಂಭವಿಸಲಿ, ಅಂತ ಸಂದರ್ಭದಲ್ಲಿ ನಮ್ಮ ನೌಕರರು ತಮ್ಮ ವೇತನವನ್ನು ಕೊಡುಗೆಯಾಗಿದ್ದು, ಮತ್ತೆ ಅಷ್ಟೇ ಅಲ್ಲ ಅಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದ್ದನ್ನು ನಾವು ಅನೇಕ ಸಂದರ್ಭದಲ್ಲಿ ಕಂಡಿದ್ದೀವಿ. ಈ ರೀತಿ ಜನಪರವಾದಂತಹ ಜೀವಪರವಾದಂತಹ ಕೆಲಸ ಮಾಡುವಂತಹ ಸಂಘಟನೆ ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಇದೆ. ಮುಖ್ಯತನಾಗಿದ್ದೀನಿ, ನನಗೆ ನೇಮಕಾತಿ ಮಾಡಿಕೊಂಡಾಗಂತಂದ್ರೆ ನನಗೆ ಬಿಡ್ರಿ, ನಮ್ಮ ಕಮಿಷನರ್ ನೇಮಕಾತಿ ಯಾಕಾಗ್ಯದ ಅಥವಾ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಯಾಕೆ ನೇಮಕಾಗ್ಯಾರ ಅಂದ್ರೆ ಮಕ್ಕಳು ಅರ್ಹತ ಮಕ್ಕಳೇ ಇಲ್ಲಾಂದ್ರೆ ನಮ್ಮ ಯಾರ ನೇಮಕಾತಿ ಅವಶ್ಯಕತೆ ಇಲ್ಲ. ಹಾಗಾಗಿ ನಮ್ಮ ಮುಖ್ಯ ಗುರಿಯವರು ಆ ಮಗು, ಮಗುವನ್ನ ಉತ್ತಮ ರೀತಿಯಲ್ಲಿ ಬೆಳೆಸೋದು ನಮ್ಮೆಲ್ಲ ಇಲಾಖೆ ಎಲ್ಲ ಹಂತದ ಅಧಿಕಾರಿಗಳಿರೋದ್ರಿಂದ ಮಗುವನ್ನ ಗೌರವಿಸೋದು, ಮಗುವನ್ನ ಎತ್ತೋದು ನಮ್ಮೆಲ್ಲರ ಕೆಲಸ. ಇದು ಶಿಕ್ಷಣ ಇಲಾಖೆ ಅದ್ರ ಆಗ್ತಿರೋದೇನು, ನಾವು ಯಾವ ಮಗು ನಮಗೆ ಅನ್ನ ಕೊಡುತ್ತದೋ, ಯಾವ ಮಗುವಿಂದ ನಾನು ಇವತ್ತು ಒಂದು ಸ್ಥಾನಮಾನವನ್ನು ಪಡ್ಕೊಂಡಿದ್ದೀನೋ ಆ ಮಗುವಿಗೆ ನಾವು ಅಪ್ಪಿಸ್ ಏನು ಕೊಡ್ತಾ ಇದ್ದೀನಿ ಅನ್ನೋದು ವಿಮರ್ಶೆ ನಮ್ಮ ನೌಕರರಲ್ಲಿ ಆಗ್ಬೇಕಾಗಿದೆ. ಈ ರೀತಿ ಎಲ್ಲ ಇಲಾಖೆಯಲ್ಲಿ ಯಾವುದೋ ಬೇರೆ ಆರೋಗ್ಯ ಇಲಾಖೆ, ಆರೋಗ್ಯ ಇಲಾಖೆಯಲ್ಲಿ ಎಲ್ಲ ನೇಮಕಾತಿ ಆಗ್ತಿರೋದು ಆ ಜನರ ಸೇವೆಗಾಗಿ, ಅವರ ಆರೋಗ್ಯ ರಕ್ಷಣೆಗಾಗಿ. ಅವರ ಆರೋಗ್ಯ ರಕ್ಷಣೆ ಆಗಲ್ಲ ಅನ್ನೋದಾದ್ರೆ ನಮ್ಮ ಸೇವೆಯ ಮಹತ್ವ ಇಲ್ಲ. ಹಾಗಾಗಿ ಎಲ್ಲ ಇಲಾಖೆಯ ಮೂಲ ಉದ್ದೇಶ ಜನರ ಸೇವೆಯನ್ನು ಕೈಯೋದು, ಜನರ ಬದುಕನ್ನು ಎತ್ತರಿಸೋದು. ಆ ರೀತಿಯಲ್ಲಿ ನಮ್ಮ ನಡೆ, ನಮ್ಮ ಮನಸ್ಥಿತಿ ತಯಾರಾಗಿದೆ. ಈ ರೀತಿ ಮನಸ್ಥಿತಿಯನ್ನ ತಯಾರು ಮಾಡಬೇಕು ಅನ್ನೋದು ಇಚ್ಛೆ ನಾಲ್ಕು ನೌಕರ ವ್ಯಕ್ತಪಡಿಸೋದ್ಕಿಂತ ನನ್ನ ಆಸೆ ಏನಿತ್ತಂದ್ರೆ ಸರ್ ಅವರ ವೇದಿಕೆ ಕೊಟ್ಟವರೇ ವ್ಯಕ್ತಪಡಿಸ್ಬೋದಾಗಿತ್ತು. ನಾವು ನಾಲ್ಕನೇ ಸ್ತಂಭ ಅಂತ ಕರಿತೀವಿ, ಕಾರ್ಯಾಂಗ ಪ್ರಜಾಪ್ರಭುತ್ವದ ನಾಲ್ಕು ಅಂಗಗಳಲ್ಲಿ ನಾಲ್ಕನೇ ಸ್ತಂಭ. ಇಲ್ಲಿ ಪತ್ರಿಕಾ ಮಾಧ್ಯಮದವರು ಗೆಳೆಯರಾದಾರೆ, ಅವರು ಒಂದು ಸ್ತಂಭವಾಗಿ ಕೆಲಸ ಮಾಡ್ತಾರ. ಶಾಸಕಾಂಗ ಬಹಳ ದೊಡ್ಡ ಕೆಲಸ ಮಾಡ್ತದೆ, ಆದ್ರೆ ಕಾರಣ್ಯ ಹೆಂಗದಂತಂದ್ರೆ ಎಲ್ಲರೂ ಮಾಡಿದ್ದನ್ನು ಒಯ್ದು ಮುಟ್ಟಿಸುವಂತ ಮೇನ್ ಕೊಂಡಿ ಲಿಂಕ್ ಯಾವ್ದಾದಂತಂದ್ರೆ ನಾವು ಇದ್ದೀವಿ. ಯಾವುದೇ ಯೋಜನೆ ಸರ್ಕಾರದಲ್ಲಿ ಜಾರಿಯಾಯಿತು ಅಂದ್ರೆ ಅದು ಪಾರ್ಲಿಮೆಂಟ್ ಆಗ್ಬೋದು, ಅದು ನಮ್ಮ ವಿಧಾನಸೌಧದಲ್ಲಾಗ್ಬೋದು. ವಿಧಾನಸೌಧದಲ್ಲಾದಂತ ಒಂದು ಯೋಜನೆ, ಆ ರೂಪುಗೊಂಡಂತ ಯೋಜನೆ ನಮ್ಮ ಜನರಿಗೆ ಮುಟ್ಟಬೇಕಾದ್ರೆ ಮುಟ್ಟಿಸುವಂತ ಮುಖ್ಯವಾದಂತ ಕೊಂಡಿ ಯಾರಿದ್ವಿ ಅಂತಂದ್ರೆ ನಾವು ಇದ್ದೀವಿ. ಇಂತಹ ಕೊಂಡಿಯನ್ನ ಕೊಂಡೊಯ್ಬೇಕಾಗ್ಯದ, ಆ ಕೆಲಸಕ್ಕೆ ನಾವು ಹೆಚ್ಚು ತೊಡಗಬೇಕಾಗ್ಯದ, ನಮ್ಮ ಮನಸ್ಥಿತಿ ಬದಲಾಗಬೇಕಾಗ್ಯದ. ಯಾಕಂದ್ರೆ ಇವತ್ತು ನಾವು ಪಡೆಯುವಂತ ವೇತನ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಈಗ 7ನೇ ವೇತನ ಆಯೋಗ ತೊಳಕ್ ನಾವು ರೆಡಿಯಾಗಿ ನಿಂತಿದ್ದೀವಿ. ವೇತನದಲ್ಲಿ ತಾರತಮ್ಯ ಅಲ್ಲ, ನಮ್ಮ ಬೇಡಿಕೆ ಅಲ್ಲ, ಕೇಳೋಣ ಬೇಡಿಕೆ. ಆದ್ರೆ ಪಡುತ್ತಿರುವಂತ ವೇತನ ಮಾತ್ರ ಅಟೆನ್ ಕಮ್ ಅಂತಿಲ್ಲ. ಇವತ್ತು ನನ್ನಂತವನಿಗೂ ಸಹ 60-70-80-90 ಸಾವಿರ ತನಕ ಪಗಾರ ತೋತಾ ಇದ್ವಿ. ಅದಕ್ಕೆ ಬದ್ಧತೆಯಿಂದ ನಾವು ಕೆಲಸ ಮಾಡುವಂಥದ್ದು ರೂಢಿಸ್ಕೊಳ್ಳೋಣ ಅಂತ ಒಂದು ಹೇಳಿ ಒಂದನ್ನು ಬಹಳ ಮುಖ್ಯವಾಗಿ ನಾನು ಗಮನಕ್ಕೆ ತರ್ತೀನಿ. ಮಾನ್ಯ ಶಾಸಕರೆಲ್ಲರ, ನಮ್ಮ ಜಿಲ್ಲಾಧಿಕಾರಿಗಳೆಲ್ಲ ಎಲ್ಲರ ಗಮನಕ್ಕೆ, ನಮ್ಮಲ್ಲಿ ಇರುವಂಥ ಖಾಲಿ ಹುದ್ದೆಗಳ ಸಂಖ್ಯೆ 769,572 ಹುದ್ದೆಗಳು ಖಾಲಿ ಇವೆ. ಒಟ್ಟು ಮಂಜೂರಾದಂಥ ಹುದ್ದೆಗಳು 779,439. ಅದರ ಕೆಲಸ ಮಾಡ್ತಿರೋರು 509,867. ಈ 269,000 ಹುದ್ದೆಗಳಲ್ಲಿ ಇಷ್ಟು ಹುದ್ದೆಗಳ ಕೆಲಸ ಮಾಡ್ತಿರೋರು ಯಾರಾದ್ರೂ ನಮ್ಮ ನೌಕರಿ ಮಾಡ್ತಾ ಇದ್ದಾರೆ? ಯಾವ ಕೊರತೆ ಇಲ್ಲಾಡಕ್ಕೆ, ಯಾವ ಇಲಾಖೆ ಕೊರತೆ ಇಲ್ಲಾಡಕ್ಕೆ 769,000 ಜನರ ಕೆಲಸ ನಮ್ಮ ಈಗ ಯಾರು ನೌಕರಿ ಮಾಡ್ತಾರ ಅವರೇ ಮಾಡ್ತಿರೋದು. ಇದರಿಂದ ಒತ್ತಡಕ್ಕೊಳಗಾಗಿಲ್ಲ. ನಾವು ನೋಡಿದೀವಿ ಈ ಬಿಪಿ ಶುಗರ್, ನಾನಿಲ್ಲಿ ಈ ಅಣಕಲ್ ಡಾಕ್ಟರ್ ಮನಿ ಹತ್ರ ನನ್ನ ಮನಿ ಮುಂಜೆ ನರ್ಸಿಂಗ್ ಬರ್ತಾರೆ ನಮ್ಮವರು. ಯಾಕೆ ಅಂತಂದ್ರೆ ಇದು ಬಿಫೋರ್ ಶುಗರ್ ಟೆಸ್ಟ್ ಬ್ಲಡ್ ಕೊಡ ಬರೋ ಸಂಖ್ಯೆ ನಮ್ಮ ನೌಕರೇ ಹೆಚ್ಚಿದ್ದಾರೆ. ಈ ಬಿಪಿ ಶುಗರ್ ಯಾರಿಗಾರ ಜಾಸ್ತಿ ಅದ ಅಂತಂದ್ರೆ ಸರ್ವೆ ಮಾಡಿದ್ರೆ ನಮ್ಮ ನೌಕರಿ ಜಾಸ್ತಿ ಅದ, ಒತ್ತಡಗಳು ಹೆಚ್ಚಿಗೆ ಆಗಿರ್ತವೆ. ಈ ಒತ್ತಡದಿಂದ ಮುಕ್ತಿ ಆಗಬೇಕಾದ್ರೆ ದಯವಿಟ್ಟು ಸರ್ಕಾರ ನಮಗೆ ಖಾಲಿ ಇರುವಂತಹ ಹುದ್ದೆಗಳು ತುಂಬಬೇಕು. ಯಾಕಂದ್ರೆ 5,069 ಅನ್ನೋದು 569,000 ಅನ್ನೋದು ಈ ಹಿಂದಿನ ಸಂಖ್ಯೆ. ಈ ನಾನು ಬೇಕಂದ್ರೆ ನಿನ್ನೆ ನಾನು ಹುಡುಕಿ ನೋಡಿದೆ, 2011-12 ನಾನು ನೋಡಿದ್ರೆ ಇದಕ್ಕಿಂತ ಹೆಚ್ಚಿಗೆ ನೌಕರ ಸಂಖ್ಯೆ. ಅಂದ್ರೆ ಬರಬರ್ತಾ ಕೆಲಸ ಮಾಡುವ ನೌಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಜನಸಂಖ್ಯೆ ಹೆಚ್ಚಿಗೆ ಆಗ್ತದ, ಅವಕಾಶಗಳು ಹೆಚ್ಚಿಗೆ ಆಗ್ಯವ, ಸೇವೆಗಳು ಹೆಚ್ಚಿಗೆ ಆಗ್ಯವ. ಹಂಗಾಗಿ ಸೇವೆ ಹೆಚ್ಚಿಗೆ ಅನ್ನ 83 ಇಲಾಖೆಗಳವ, ನಮ್ಮಲ್ಲಿ 83 ಇಲಾಖೆಯ ಸೇವೆಗಳು ಹೆಚ್ಚಿಗೆ ಆಗ್ಯವ, ಅದ್ರ ಸಂಖ್ಯೆ ಹೆಚ್ಚಿಗೆ ಆಗಿಲ್ಲ, ಕಡಿಮೆ ಆಗ್ಯವ. ಹಂಗಾಗಿ ಇದಕ್ಕೆ ಹೆಚ್ಚು ಒತ್ತು ಕೊಡ್ಬೇಕು. ಖಾಲಿ ಹುದ್ದೆಗಳನ್ನ ಇಟ್ಕೊಂಡು ಆ ಒತ್ತಡ ಹೇರಿ ಒಬ್ಬರು 300 ಜನರು ಕೆಲಸ ಮಾಡೋದಲ್ಲ, ಅದು ಒಂದು ನೋವಿನ ಸಂಗತಿ. ದಯವಿಟ್ಟು ಅದಕ್ಕೆ ನಿವಾರಣೆ ಕೊಡಬೇಕು. ತಾವೇನು ನಮಗೆ ಗೌರವಿಸ್ತಾ ಇದ್ದೀರಿ, ಪ್ರಶಸ್ತಿ ತೊಗೊಂಡವರಷ್ಟೇ ಭಾರಿ ಒಳ್ಳೆ ಸೇವರ ಅಂತ ಆಯ್ಕೆ ಮಾಡಿದ್ದಾರೆ.
ini bandingnya banyak jenah berbeda kerja mandor ini. Nampaknya ilalnya yang ada ibu tiri ko kerjaan wewaste, jiwan terangdra, yeste yeste jenah banyak berbeda kerja mandor itu. Berbeda teacher saudara, berbeda adikari saudara, hangai prosesi, hangai, allah itu kurba kerja, sahiran prosesi kurba kerja, adra kerjaan lima berbeda perkara, wajibnya satu prosesi gelar matra wa, adra allah hantara adikari kerja itu mati, D group, C group, A group itu kurba kerja kita, satu satu, yang dua satu, ceri, empat kurta itu ada, hangai ini prosesi satu jenah. Nama presiden yang kota ini ada, awal kebala awalnya operasi sandang kali itu di Karnataka Rajya da, Kalburgi Jilaya, semua kerajaan yang operasi sekarang tak presiden tak bahasi, nama negara orang presiden kan, nama daerah mana pun, nama presiden itu korona, mati ini jenah mundi norsa, ini norsa pertama norsa itu nanda ini dari kipat tarik tarik mata ini, mundi norsa, hingga generasi usaha itu do, hingga beri beri jenah kali itu do. Makar dina cene hangi deh, hangi kerajaan ini makar dina cene. Ya april ipat tanda ke fixo, awat ini taluka, jilla, raja matte daga. Yeni walaya awa, nelayan kiri nungi makar dina cene mana na, nama utama serve purana, adukya kengkada mata irona, a serve matte nai, ini mandu walaya, yeni deh lah, yeni makar walaya, yeterik koyona, nama white color, job anta nama kiri kondi ba, adukya nama saya apply ini makar ini mana mandat matte mana. Hari ini nederan terjadi. Ini nama jilidnya.
ಪ್ರಭಾಕರ್ ಕೋರೇಶ್ವರ ಅಲ್ಲಿ ಅವಾಗ ರಾಷ್ಟ್ರಪತಿಯವ್ರು ಬಂದಿದ್ರು. ರಾಷ್ಟ್ರಪತಿಯವ್ರು ಬಂದಾಗ ಯಾರಿಗೆ ಒಳಗಿಡಲ್ಲ ತಮ್ಮಂತೂ ಗೊತ್ತು ನಮ್ಮನಗಳು ಎಲ್ಲ ಸರ್ ಹಿಂಗೆ ಹಿಂಗೆ ಅಯ್ಯ ಬಾ ಅಲ್ಲೇ ಕೋರೇಶ್ವರ ಬರ್ತಾನೆ ಅಲ್ಲೇ ಹೇಳ್ತಿದ್ದಿಲ್ಲ ಸರ್ ಗದ್ದನ್ನು ಯಾಕೆ ಬಾ ನೀವು ಬರೀ ನಾನು ನಿನಗೆ ಬಿಡಲಿಲ್ಲ ನಾನು ಒಳಗೋಗಿ ಬಿಡು ಅಂತ ಹೇಳೋದು. ಅಲ್ಲಿ ಅಡ್ಮಿಷನ್ ಒಳಗೆ ಕರ್ಕೊಂಡೋಗಿ ಅಡ್ಮಿಷನ್ ಮಾಡ. ಈ ಅಡ್ಮಿಷನ್ ಯಾವ ರೀತಿ ಆಯ್ತು ಅಂದ್ರೆ ಬೆಳಗಾವ್ ಮೆಡಿಕಲ್ ಒಂದು ಅಡ್ಮಿಷನ್ ಮಾಡಿಸ್ಕೊಟ್ರೆ ಚಪ್ಪಡಿ ತಗ್ರಿ ಯಾರು ಇಲ್ಲಿ ಯಾವುದೇ ನಮಗಂತಿಲ್ಲ ಪ್ರತಿಯೊಬ್ಬರು ಯಾರೇ ಸರ್ಕಾರ ನೌಕರರು ವಿಧಾನಸೌಧದವರು ಎಲ್ಲಿ ಒಳಗೂ ಅಷ್ಟು ಮಾತಾಡ್ತಾರ. ಯಾಕಂದ್ರೆ ಇದು ಹೇಳಬೇಕಂತ ಅಂದ್ರೆ ಇಂಥ ಶಾಸಕರು ಮತ್ತೊಂದು ಸಿಗಾಗಿಲ್ಲ ಅಂತ ನಾನು ಕೇಳಿಸ್ತೇನೆ. ಇದೇ ರೀತಿಯಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಮನೆ ಮನೆ ಬಂದು ಒಂದು ಎರಡು ಮಟ್ಟಿಗೆ ಇಷ್ಟು ಹಂಚ್ಕೊಂಡು ಬಿಟ್ಟಿದ್ರು ಸರ್ಕಾರಿ ನೌಕರಿಗೆ ಪ್ರತಿಯೊಂದು ಡಿ ಬಿಟ್ಕೊಂಡು ಮ್ಯಾಲ ಆಫೀಸ್ ಇರ್ತಾನೆ ಪ್ರತಿಯೊಬ್ಬರಿಗೆ ಹೆಸರು ಕರೀತಾರೆ. ಇವತ್ತು ಯಾರೇ ಈಗ ಅಪ್ಪ ನನಗಂತೂ ಒಂದು ಹತ್ತು ಸಲ ಕರೀತಾರೆ ಏ ಲೇಖಿ ಬಾ ಇಲ್ಲಿ ಕಾರ್ಯಕ್ರಮ ಯಾರು ನಡೆದು ನಿನ್ನೂ ಕೂಡ ಚೌಕ ಅಚ್ಚುಕಟ್ಟೆ ನಡೆದಿಲ್ಲ ಯಾವ ರೀತಿ ನಾನು ಬರಬೇಕು ಡಿ ಸಿ ಸರ್ ನಮ್ಮ ಸಿ ಎಸ್ ಸರ್ ಪಂಡಿತರ ಮುಂದೆ ನಾನೇ ಬರಲಿಲ್ಲಪ್ಪ ನಿನ್ನ ಕೈಲಿ ಆಗ್ತದೆ ಎಲ್ಲ ಸರ್ ಮಾಡ್ತಾ ಇದೆ ಆದ್ರೆ ಸ್ವಲ್ಪ ಗಡಬಡದಾಗ ಆಯ್ತಿದ್ರು ಆದರೂ ಕೂಡ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಡೆಸ್ಕೊಟ್ಟರು. ಅದೇ ರೀತಿಯಾಗಿ ನಮ್ಮ ಡಾಕ್ಟರ್ ಗಿರೀಶ್ ಸರ್ ಶಶಿ ಸರ್ ಕೂಡ ಒಂದು ಅವ್ರ ಸಮಯ ಪ್ರತಿಯೊಂದಾಗಿ ನಮ್ಮ ಸರ್ಕಾರಿ ನೌಕರ ಬಗ್ಗೆ ಇವತ್ತು ಯಾರಾದರೂ ಕಾಳಜಿ ಇರೋರು ಅಂದ್ರೆ ದಿಲೀಪ್ ಶಶಿ ಸರ್ ಕೂಡ ಚಪ್ಪಳೆ ತರ್ತಾರೆ ನೋಡಿ ದಿಲೀಪ್ ಡಾಕ್ಟರ್ ದಿಲೀಪ್ ಶಶಿ ಸರ್ ಬಂದ್ಗಳಿಗೆ ಯಾರೇ ಒಬ್ಬರು ಅಧಿಕಾರಿಗಳು ತಪ್ಪು ಮಾಡಲಿ ಇರಲಿ ಅವ್ರು ನೂರಾ ಒಂದು ತಪ್ಪು ಮಾಡಲು ಸುಮ್ಮನಿರ್ತಾರೆ ನೂರ ಒಂದು ಆದ್ರೂ ಕದಲ್ಲಿ ಯಾರಿಗೆ ಹಿಂದುಗಡೆಗೆ ಸಂಸ್ಥೆ ಮಾತು ಏನು ಮಾಡಕ್ಕೆ ಹೋಗಿ ಎಲ್ಲರಿಗೆ ತಮ್ಮ ಅನಂತವರ್ಮನೆ ಕರೀತಾರೆ ಕೂಡಿಸ್ತಾರೆ ನಕ್ಕೋದ್ರೆ ಪ್ರತಿಯೊಂದು ನಕ್ಕೋದ್ರೆ. ಇವತ್ತಿನ ದಿವಸ ನಾವು 2020-21 ಸಾಲಿನ ಹೋದ ವರ್ಷ ಕರೋನಾ ಇದು ಪ್ರಯುಕ್ತ ಸರ್ವೋತ್ತಮ ಸೇವಾ ಪ್ರಶಸ್ತಿ ಕೊಟ್ಟಿದೆ ಅದಲ್ಲ ಆ ಒಂದು ಸಾಲಿಗಾಗಿ 10 ಜನರನ್ನು ಹಾಗೂ 2021-22 ಸಾಲಿಗಾಗಿ 10 ಜನರನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಈ ಥರ ಮಾಡಿದ್ದಾರೆ ಅಂದ್ರೆ ಪ್ರತಿಯೊಬ್ಬರು ಇವತ್ತು ನಮ್ಮ ರಾಘವೇಂದ್ರ ಅಂತದ ಆರ್ಸಿ ಆಫೀಸ್ನ ರಾಘವೇಂದ್ರ ವಿಭೂತಿ ಅವ ಬೆಳಗ್ಗೆ 8 ಬಂದ ನಮ್ಮ 9 ತನಕ ಆಫೀಸ್ ಯಾರೇ ಒಂದು ಹಣಕಾಸು ಯಾರು ಬಂದರು ಅವರಿಂದ ಅವತ್ತು ಇದೊಂದು ಸರ್ಕಾರಿ ನೌಕರ ನಾವು ನೀವು ರಾಘವೇಂದ್ರ ವಿಭೂತಿ ತರ ಆಗಲಿ ಹೆಮ್ಮೆ ಅದನ್ನ ಸರ್ಕಾರಿ ನೌಕರ ಯಾರು ಹೆಸರಿರೋ ಇವತ್ತು ಶಾಸಕರಾಗಲಿ ಎಂಪಿ ಸಾಹೇಬ್ ಆಗಲಿ ಇವತ್ತು ಪೊಲೀಸ್ ಕಮಿಷನರ್ ಆಗಲಿ ನಮ್ಮ ಡಿ ಸಿ ಸಾಹೇಬರು ಏನಪ್ಪ ನಿಮ್ಮ ಸರ್ಕಾರಿ ನೌಕರು ನಾವು ಹೋದ ತಕ್ಷಣ ಯಾರಿಗೇನೆ ಒಂದು ಏನೋ ಓಡಿಬೇಕಾಗಿತ್ತು ಅಥವಾ ಸಸ್ಪೆಂಡ್ ಆಗಿದ್ರು ಲೀವ್ ಇತ್ತು ಏನು ಅವ್ರು ಬಂದು ಏನೇ ತೂರು ಹೋದಾಗ ಏನು ಸರ್ಕಾರಿ ಹೇಳಬೇಕು ಅದೇನು ಆ ಮನುಷ್ಯ ಚೆನ್ನಾಗಿಲ್ಲ ಅನ್ಬಾರ್ದು ಇನ್ ಸರ್ಕಾರಿ ನೌಕರ ಬಗ್ಗೆ ಹೆಮ್ಮೆ ಇರಬೇಕು ಅಂತ ಹೆಮ್ಮೆ. ಯಾಕಂದ್ರೆ ನಮ್ಮ ಡಿ ಸಿ ಸರ್ ಮೊದಲು ಬಾಗಿಲು ಕೊಡ್ತಿದೆ ಮನೆ ಬಿಟ್ಟಿಗೆ ನಾನು ಕೊಡ್ತಾರೆ ನೀನು ಕೊಡ್ತಾರೆ ಕೂಡ ಬಾಗಿಲು ಕೊಡ ಸರ್ಕಾರಿ ನೌಕರ ಬಗ್ಗೆ ಬಹಳ ಮುಂಗಾನ ಮಾಡೋರು. ಅದೇ ರೀತಿಯಾಗಿ ಮುಂದೆ ಬೆಂಗಳೂರು ಹೋಗ್ತಾರ ಆಯುಕ್ತರ ಆಗ್ತಾರ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗ್ತಾರ ಒಂದು ದಿವಸ ಅವರು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಆಗ್ತಾರಂತ ನಾನು ಇವತ್ತು ಹೇಳಬೇಕು ಅಂತ ಸಾಹೇಬರಿಗೆ ನಮ್ಮ ಕಲಬುರಗಿ ಜನ ಇವತ್ತು ನಾವು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಒಂದು ಎಲ್ಲರಿಗೆ ಸಾರ್ವಜನಿಕರಿಗೆ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟೆ ಅಂದಲ್ಲ ಅವರು ನಮ್ಮ ಈ ಕಲಬುರಗಿ ಸರ್ಕಾರಿ ನೌಕರರ ಬಗ್ಗೆ ಬೆಂಗಳೂರು ಹೋಗೋದು ಒಂದು ನಮ್ಮ ಬಗ್ಗೆ ಅವರಿಗೆ ಮನದಲ್ಲಿ ಒಂದು ಆಶೀರ್ವಾದ ಇತ್ತು ಏ ಸರ್ ಕಲಬುರಗಿ ಸರ್ಕಾರಿ ನೌಕರರು ಒಳ್ಳೆಯವರು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಸರ್ ಅವರಿಗೆ ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ನಮ್ಮ ಎಂ ಪಿ ಸಾಹೇಬರಿಗೆ ಯಾಕಂದ್ರೆ ನಮ್ಮ ಬಿಲ್ಡಿಂಗ್ ಬಗ್ಗೆ ಆಯ್ತು ನಮ್ಮ ಬಿಲ್ಡಿಂಗ್ ಬಗ್ಗೆ ಎಂ ಪಿ ಕೊಟ್ಟದಾಗ 50 ಲಕ್ಷ ರೂಪಾಯಿ ಕೊಡ್ಬೋದು. ಆಮೇಲೆ ನಮ್ಮ ಶಾಸಕ ಅಂತ ನಮ್ಗೆ ಹೇಳಿದ್ದಾರೆ ಈಗಾಗಲೇ 10 ಲಕ್ಷ ರೂಪಾಯಿ ಕೊಟ್ಟಿದ್ದೆ ಅವ್ರು ಯಾವಾಗಲೂ ಕೇಳ್ತಾರೆ ಏನಂತಾನೆ 10 ಲಕ್ಷ ರೂಪಾಯಿ ಬಳಸ್ಕೊಂಡಿಲ್ಲ ಓದೋಗ ಕೇಳ್ತಾರೆ 1 ಕೋಟಿ ರೂಪಾಯಿ ಕೊಡ್ತೀನಿ ಇಸ್ಕೊಡ್ತೀನಿ ಮುಖ್ಯಮಂತ್ರಿಯವ್ರ ಕಡೆಯಿಂದ ಹೆಚ್ಚಿಗೆ ಹೆಚ್ಚಾದ್ರೆ 2 ಕೋಟಿ ರೂಪಾಯಿ ಇಸ್ಕೊಡ್ತೀನಿ ನೀವು ಮೊದಲು ಬಿಲ್ಡಿಂಗ್ ತಯಾರು ನೀ ಬಿಲ್ಡಿಂಗ್ ತಯಾರು ಮಾಡೋದು ನಾ ಮಾಡ್ದಂಗೆ ಅಂತೇಳಿ ನಮ್ಮ ಶಾಸಕರು ದಿವಸದ ಒಂದ್ಸಲ ನಮಗೆ ಅಳಿದ್ರು. ಆಮೇಲೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಇವತ್ತಿನ ದಿವಸ ಸರ್ಕಾರಿ ನೌಕರರು ಪರವಾಗಿ ನಮ್ಮ ಬಿಲ್ಡಿಂಗ್ ಬಳಿದ ತಮ್ಮ ಕಚೇರಿಯಲ್ಲಿದೆ ಸರ್ ತಾವಕ ಒಂದು ಏನೋ 7-11 ಲಕ್ಷ ರೂಪಾಯಿ ಆಗ್ತಾ ಇದೆ 30 ವರ್ಷದ ಲೀಸ್ ಮುಗಿದು ಇನ್ನೂ 30 ವರ್ಷ ಅದಕ್ಕೆ ಎಕ್ಸ್ಟೆನ್ಷನ್ ಮಾಡಿ ಅದು 1 ರೂಪಾಯಿ ಅಂತ ನಾವು ಭೀಮಾಶಂಕರ್ ಸರ್ ಕೇಳಿ ಕೇಳ್ಕೊಂಡಿದ್ದೆವು ಭೀಮಾಶಂಕರ್ ಸರ್ ಅವ್ರು ಒಪ್ಕೊಂಡಿದ್ದಾರೆ ಅಪ್ಪಾರ ಜಿಲ್ಲಾಧಿಕಾರಿಗಳು ಅವ್ರು ಒಪ್ಕೊಂಡಿದ್ದಾರೆ. ಈಗ ಅದಕ್ಕೆ ಏನು ಹೇಳಿದ್ದೀನಿ ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ಸರ್ ಕಾಲ ಕೇಳ್ತಾರೆ ನಾ ಏನು ಮೇಲೆ ನಿಮ್ಗೆ ಏನು ಬೇಕು ಏನು ದುಡ್ಡು ಬೇಕು ಮೊನ್ನೆ ನಾವು ಕ್ರೀಡಾ ನಮ್ಮ ರಾಜ್ಯ ಮಟ್ಟದ ಸರ್ಕಾರಿ ನೌಕರ ಕ್ರೀಡಾ ಸಲ ಹೋಗಿದ್ದೆ ಅವಾಗ ಮತ್ತೆ ದುಡ್ಡು ಬಗ್ಗೆ ಸರ್ ನಮ್ಗೆ ದುಡ್ಡು ಬೇಡ ಏನು ಮಾಡುತ್ತೆ ಯಾಕಂದ್ರೆ ನಮ್ಮ ಬಿಲ್ಡಿಂಗ್ ನಮ್ಮ ಫೈಲ್ ದೊಡ್ಡದವ ಸಾಹೇಬರ ಹಾಕ್ತಿರಲಿಲ್ಲ ಆ ಬಿಲ್ಡಿಂಗ್ ಫೈಲ್ ಮಾಡಿಕೊಟ್ರೆ ಇಡೀ ನಮ್ಮ 25,000 ಸರ್ಕಾರಿ ನೌಕರರು ಹಾಗೂ ಗುಲ್ಬರ್ಗ
jelas sekali nomori itu nanti, pada asimak malam ini atau tahu yang kan nomori itu nanti, nanti kita mau kita kerja pura tadi, kita kerja hari itu, nanti lagi itu mat musa ini jai jai kan, ini karena kerajaan sekali nomor sangat ke, karena kerajaan sekali nomor sangat ke, ini adalah untuk cara kerja kita agak bersih, udahkan ini nomadi. ये वन्दु कार्यक्रम के शुभ कोरे तकत्तर श्रीता मान्य लोकल सभा सदस्य राज्य तकत्तर श्रीता मान्य डॉक्टर उमेश जादव सर और तमिलनाडु उद्घाटन भाषण अन्नो फिर भी किधर उन्हें ना बीर के लिए क्यों पड़ा वो बर डॉक्टर आगे मेंबर ऑफ पार्लियामेंट आगे यदुसला Nah, aduk jangan orang gelar. Nah, nomor terhipat, ahipat mak hipat dari dua ribu al India medical service sendiri. Klasun, nama ayah cakap juga botak tu. Yece di grade le, wajib di internet tuan le. Nah, nomor dua ribu siap, mati email le agi kaukas maratu only because of I was a government servant and no in and out of everything. Bantuan itu bantu dia orang itu bantu berde alkas putih darah. You are exceptional. Ni pun government lokasi subuh itu dorang mati. Alkasnya, nama kisahnya, na berde kerja mati juga tu mati aje. Na kendi le lori je le. Ni pun kasihgalan lah. Ni pun samasgalan nama yang lain putih. Nampak Narendra Modi jauh, jauh menurut Day One, nampak Member of Parliament lagi bodoh kan? Nampak muka kantor di dekat ini elar semua hilang. Nampak kerja itu, you should take officer in confidence. You should call your DC, you should call your CO, you should call your officers. Informally beri kerja sih, jangan buat dia mata ni. Nimu 90% sama sih soal itu kita nam dalam dalam itu untuk yang ada. Nama kerajaan ada, Mumbai itu kerajaan itu dalam dalam Modi sih kerajaan orang. Nama kerajaan ini nakaran bagai balas tu kaji mandi, segala apapun itu korang nama kerajaan potai. Aneh ini beritanya sahur atau beritanya yang bodoh beri kerjaan mandi. Nampu itu bandai bandu. Nama DC orang. Nan Delhi lagi dah, kan? Nan WhatsApp kan lori deh. DCI ni report mana pele? Kebal mood diusah kan? Yang orang pun hendak mengurut, compensate ke appointment orang beli dulu. Awal putih itu lori, DCI orang problem mater mati. Kebal ispat nan tasnya problem solve mater, hantar kerja mater punya mati. Awal punya mata tasnya nan ikhye. Ini buta yang terus ni mata terus. Soal orang background itu umur ni nana. Orang hebro, orang mutiara orang panen orang hebro. Mysore tu kan mandi mola terus, mana important mandi mola. Alih soal tu jemini itu, ah jemini ni JS Sangkut Kote. Nana usah, nana buat ni orang buat ni lah. Ah Sangkut Kote, abra panen hebro. Orang dewa dewa ni tu dia nak dia kembali bandro. बंद में जमीन वापस कोटे ला आज संगत क्या और जमीन कोटर नाना देखे नाम लिखते बंदे मातो सर बिकॉज़ ऑफ़ दैट यू आर डिसीज़न दे रहा यू बड़े कैसा मारे नन मापो नम ता नम मापो गोपाल जो ज़्यादा फ्रीडम फाइटर गाँव में जब ताई हैं जिधरो निम हना तो बरकत आए को बरकत कोड़ को बरकत ग निम्न दो निश्चित यूज़ कर लो यो वन रुपये ना वन लक्ष्य तो वापस कोटर बरकत दर निम्न ये तो दूधो कष्ट दें ना फानेस्ट दें ना दूध गलत से रे आदु निम्न दिवा वापस कोटर निम्न वन हाथ कोटी नूर कोटी गलत रूप कोटा आदु निम्न यूज़ आ गया निम्न फानेस्ट दें ना वन दस पैसे दूध दरा Simple living and high thinking itu. Pratyo beri ke, itu tu ni matra berita. Nanti itu tu apa kau dia, nanti itu dia apa function late mana lah.
Cincu ini nanu kasih kopi dengan sesi dari kuharai ini putar.
nama DHO, nama semua absurdly task kote, you will not imagine, 10,000 jenur cincuori taru hospital bande, health card kote, health checkup marci, ratmori apa yang kamu udah, kami ini adalah if government servant minds, they can do anything, you manch mada, officers manch mada kok, we are not your enemies, nama menteri kote ini kote, nih musuhan kita lah. Nih kelasan mana nih mau nama kulit dia marah berjuno. You fool, si nama baca biar kulit biar nomor layak berdar lah. Nih kembali kelasan itu nomor berdar lor. Nih balik kelasan itu bukan yang mandang itu nomor tu. Jadi yang lain yang mana yang kulit itu kelasan yang lain lah. Nih balik itu harus solve the problem. You, adik nih balik, nanti yang lain itu tu punishment is the not the solution for all the problem. Nanti CEO ni ada, kau ni punishment is not the solution. Reformation is the solution. You have to reform the people. Reformation is the solution. But the Yaro, none of personal opinion of that. No politician should threaten the officers. You do not personal opinion of the barrier, you have to say, he can't bother to never. It's my opinion. Our submission took over now. You have to understand your problem. Other than now Rajki Vikti Guru took over. Nama Narendra Modi juga orang itu sukses sekali ke government servant karena ayat apa karena, akhirnya ini kita kredit mana? Narendra Modi, nama jagat ini ni number one naik dengan lah, awal suatu mesti riba, waktu ayat ayat sambil segera riba tu, apa yang kita makan? Nama Gulbarga, nama bisnes juga, nama taluka, nama jilid juga kaji bersihna, nama Gulbarga jilid, ini waktu nama berat kelakna. Now DCO is showing here, sir, what is this? Per capita income is lowest in Gulbarga, I ask you. Nimagala nana na chukarbakadana. I should be shameful, not you. Ina heppathayu deshatatla, heppathayu shatru kuda, Gulbarga da lela, sholatla kutra, kutru kuda, our per capita income is lowest. Malnutrition is highest. Unemployment is highest. Yalla, you know data kudo, yalla kudu kya, at the least level. Adik ni mungkin lagi je. Waktu itu diusah. Waktu ni semua orang tak tahu. Jadi, semua orang berusaha macam mana. We are with you. We will be with you. Nampak ini Gulbarga. Mungkin abis itu boleh. Agak ni ada kebala. Order government dah lah. Kebala. Order bodoh. Cross route ni implement macam tu. Implement mana tu? New. Implementing agencies you. New mana yang itu terukur. Waktu itu pesan. Nampak ini sahaja sistem. Nampak ini pelajaran sistem. I am also getting pension of 1,40,000. Then pension is 1,40,000. Ni mungkin yang lain ni mungkin service itu nama bodoh paisa ni nanti ayat itu lor. Nanti dua tu bodoh paisa berkat tak terus jalan. Every pay has got worth more than 1 crore. Man nanti ayat ni has made me member of parliament. Value share given me. Adik bodoh mana ni mungkin bodoh ni. Nanti school teacher berkat nampak. Nanti tanda hati. Bertar bandar itu, sir, dan bagolo, immigration parti kita ada, wapun engineering parti kita ada, ayat apa, niat ayat itu, tanah dah garuk esok ni kerjakan kita na, zero, new, nim bandar ada, new apa itu dia kau, peris apa itu dia mana kau, naow apa itu dia kau, na, yelli tu bukti, yelli tu bandewi, yelli berat bandewi, na mau ni kau turun kau, jual tu, mana boleh cara kita makta aja. Indo, Nano, nama Jengki saya begini, DCO begini, CEO begini, segala kabinet ini sendiri, itu bodoh kutsor type mana tu? It is not only yang diganti dengan program program lala. Ibu tu nama DGO, segala DGO, nama Health Department. Undang undang DGO ni, na, ayat orang sendiri ni cuci kulit dengan mana? Dengan apa dia buat kelakar ni? Segala undang undang DGO. Nampak cuci kulit ada mandi, waktu kampung dia buat kerja, yang department health department ada ke, ya tu. Driver ada staff ada, sekarang itu. Aku, ini tu hidden talent should be bought out. Ini government employee mampu extraordinary performance itu orang ini orang award mana. Ini tu kalau one day you give 2 days, 3 days program itu, itu waktu see your their efficiency will come out. Our cancer other though, result will come out. Namak other, that investment under 100%. But namak sarkari return work. Our efficiency just the actual.
ಅದಕ್ಕೆ ನಾನು ಸಮಯ ಭಾಳ ಮಾತಾಡ್ಲಿಕ್ಕೆ ಭಾಳ ಪಾಯಿಂಟ್ಗಳವ ಆದ್ರೆ ಟೈಮ್ ಭಾಳ ಕಡಿಮೆ ಅದ ನಮ್ಮ ಅಪ್ಪು ಕೋಟನ ಹೋಗೋದದ ಮತ್ತು ನಿಮ್ಮ ಈ ಕೆಲವರು ಪ್ರಶಸ್ತಿ ಕೊಟ್ಟು ಹೋಗ್ತೀವಿ ನಾವು ಇವತ್ತು ನಮಗೆ ಕರೆಸಿ ಇವತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರತಿಯೊಬ್ಬರಿಗೆ ಅಭಿನಂದನೆ ಸಲ್ಲಿಸಿ ನಾನು ಇನ್ನೊಂದು ನಾನು ನಮ್ಮ ಡಿ ಸಿ ಸರ್ ನಿನ್ನೆ ನಮ್ಮ ಅರವಿಂದ್ ದಿಸ್ಬುಟ್ ಅಂತೇಳಿ ನಮ್ಮ ಕಲೆಗೆ ಬಂದಿದ್ರು ಈಸ್ ಸೀನಿಯರ್ ಐಎಸ್ ಆಫೀಸರ್ ಇವಾಸ್ ದ ಪ್ರಾಜೆಕ್ಟ್ ಸೆಕ್ರೆಟರಿ ಟು ಅನಂತ್ ಕುಮಾರ್ ಮೆರಾಡ ಈಸ್ ಎಂ ಡಿ ಆಫ್ ಮೆರಾಡ ಒಂದು ದೊಡ್ಡ ಹೆಲ್ತ್ ಪ್ರಾಜೆಕ್ಟ್ ತರ್ತಾ ಇದ್ದಾರೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋದು ಬೆಸ್ಟ್ ಪ್ರಾಜೆಕ್ಟ್ ಇನ್ ದ ಇಂಡಿಯಾ ದೇ ಆರ್ ಗೆಟ್ಟಿಂಗ್ ದತ್ತಾತ್ರಿ ಪಾಂಡ್ರಿ ಅವರು ಎಲ್ಲರೂ ನಾವು ಕಲಿತು ಅದು ಹೆಲ್ತ್ ಪ್ರಾಜೆಕ್ಟ್ ಸಕ್ಸಸ್ ಮಾಡಬೇಕು ಐ ಹ್ಯಾವ್ ಅಶೋರ್ಡ್ ದೇ ನಾವು ಮಾತಾಡಿದಾಗ ಒಂದು ಹೇಳ್ತಿದ್ರು ಇದು ಒಂದು ಲಾಸ್ಟ್ ನಾನು ಒಂದು ಇನ್ಫಾರ್ಮೇಶನ್ ಆಗೋ ವಿಷಯ ಅವ್ರು ಬಂದು ಡೆಲ್ಲಿದಿಂದ ಅನಂತ್ ಕುಮಾರ್ ಸೆಕ್ರೆಟರಿ ಇದೆ ನಾನು ಅದೇ ಡಿಪಾರ್ಟ್ಮೆಂಟ್ ಇದೆ ಅವ್ರು ಏರ್ಪೋರ್ಟ್ ಇದ್ದ ಇಶ್ಯೂ ಮಾಡ್ಕೊಂಡು ಒಂದು ಲೈಬ್ರರಿ ಹೋದ್ವಿ ಎಂ ಜಿ ರೋಡಿಗೆ ಒಂದು ಬುಕ್ ಕೊಡಲಿ ಬೇಕಿದ್ರು ಸರ್ ವಿಚ್ ಬುಕ್ ಯು ಆರ್ ಸರ್ಚಿಂಗ್ ಅಂತ ಹೇಳಿದೆ ಐ ವಾಂಟ್ ಒನ್ ಬುಕ್ ರಿಟರ್ನ್ ಬೈ ಒನ್ ಆಫ್ ಐ ಎಸ್ ಆಫೀಸರ್ ಅಂತಂದ್ರು ನಿಮಗೆ ಸಿಗ್ರೆ ಬುಕ್ ಕೊಡ್ಬೇಕು ನನಗೆ ಇಲ್ಲ ಸಿಕ್ಕಿಲ್ಲ ಏನಂತ ಕೇಳಿದೆ ಈ ಬುಕ್ ಕಾಲ್ಡ್ ಆಸ್ ಪಿ ಯು ಸಿ ಬುಕ್ ಬೇಕಂತಂದ್ರು ಸರ್ ಪಿ ಯು ಸಿ ಬುಕ್ ಎಲ್ಲ ಕೇಳಿಸಿ ನೋ ನೋ ನಾಟ್ ದಟ್ ಪಿ ಯು ಸಿ ಪೇಪರ್ ಅಂಡರ್ ಕನ್ಸಿಡರೇಷನ್ ಎ ಬುಕ್ ಬೈ ಪೇಪರ್ ಅಂಡರ್ ಕನ್ಸಿಡರೇಷನ್ ಇಟ್ ಮೀನ್ಸ್ ಕರ್ನಾಟಕ ಹೇಳಿದ್ರಲ್ಲ ಅಂಡರ್ ಇಟ್ ಮೀನ್ಸ್ ಡೋಂಟ್ ಡೂ ಇಟ್ ಟುಡೇ ಪೇಪರ್ ಅಂಡರ್ ಕನ್ಸಿಡರೇಷನ್ ಡೋಂಟ್ ಡೂ ಇಟ್ ಟುಡೇ ಪೇಪರ್ ಫೈಲ್ ಜಿಂದ ಆಗಿದ್ದಾರೆ ಸಾಯ್ ಹೊಡೆಯಲ್ಲ ಬಟ್ ಇಟ್ ಇಸ್ ಅಂಡರ್ ಕನ್ಸಿಡರೇಷನ್ ಅಂತ ಕೆಲಸ ಮಾಡಬಾರ್ದು ಯು ಸಾಲ್ವ್ ದ ಪ್ರಾಬ್ಲಮ್ ಸೆಟಲ್ ದ ಪ್ರಾಬ್ಲಮ್ ನೀವು ಸೆಟಲ್ ಮಾಡಿದ್ರೆ ಹಾಫ್ ಆಫ್ ಅವರ್ ಪ್ರಾಬ್ಲಮ್ ಇಸ್ ಸಾಲ್ವ್ ನಿಮ್ಗೆ ಬ್ಯಾರಿಕೇಡ್ ಏನೇ ಸಮಸ್ಯೆ ಇದ್ರೆ ನಾನು ಇವತ್ತು ಬೊಮ್ಮೆ ಪರವಾಗಿ ಬೊಮ್ಮೆ ಸಾಹೇಬರ ಪರವಾಗಿ ನರೇಂದ್ರ ಮೋದಿ ಅವರಿಗೆ ಪರವಾಗಿ ಮಾತಾಡ್ತೀನಿ ನಿಮಗೆ ಯಾರಾದರೂ ಹರಾಸ್ಮೆಂಟ್ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಸೀದಾ ನಮ್ಮಲ್ಲಿ ಬರ್ರಿ ಅವ್ರಿಗೆ ಸೀದಾ ಮಾಡೋ ಚಟ್ಟಿನ ಮೇಲೆ ನಾವು ಎಲ್ಲ ರೀತಿಯಲ್ಲಿ ಸಶಸ್ತ್ರ ಇದ್ದೀವಿ ನಾವು ಯಾವ ರೀತಿಯಲ್ಲಿ ವೀಕಿಲ್ಲ ಯಾರಿಗೆ ನಮ್ಮ ಆಫೀಸ್ಗಳಿಗೆ ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂಜಿಸಿದ್ರು ಏನಾದರೂ ಹೆರಾಸ್ಮೆಂಟ್ ಮಾಡಿದ್ರೆ ವಿ ಆರ್ ವಿತ್ ಯು ಫಾರ್ 100% ನಾವು ಒಪ್ಪು ಕೊಟ್ಟಿರ್ತೇವೆ ನಾವು ನಿಮ್ಮ ಜೊತೆ ಇರ್ತೀವಿ ಆಶ್ವಾಸನೆ ಕೊಡ್ತೀವಿ ಒಳ್ಳೆಯ ಕೆಲಸ ಮಾಡಿರಿ ಇವತ್ತು ನಮ್ಮ ಎಲ್ಲ ಆಫೀಸ್ಗಳು ಇವತ್ತು ಆಶಾ ಕಾರ್ಯಕರ್ತರುಗಳು ಎಲ್ಲ ಆಫೀಸರುಗಳು ಇವತ್ತು ಕೊರೋನಾ ಪೀರಿಯಡ್ ಅಲ್ಲಿ ಹೇಗೆ ಕೆಲಸ ಮಾಡಿದೆ ಅಂದ್ರೆ ನಾವು ಐ ವಿ ಕೆನಾಟ್ ಇಮ್ಯಾಜಿನ್ ಭಾಳ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅಲ್ಲಿ ಎಲ್ಲ ಸಮಸ್ಯೆಗಳನ್ನು ಕೂಡ ಕೆಲಸ ಮಾಡಿದ್ದಾರೆ ಕೆಲವು ಶಾರ್ಟ್ ಟೈಮಿಂಗ್ಸ್ ಇರುತ್ತೆ ಆದರೂ ಕೂಡ ಇವತ್ತು ಎಲ್ಲ ರೀತಿಯಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ ಇವತ್ತು ಈ ಕಾರ್ಯಕ್ರಮ ಕರೆಸಿ ನಮ್ಗೆ ಮಾತಾಡಲಿಕ್ಕೆ ಅವಕಾಶ ಯಾಕಂದ್ರೆ ಇಂಥ ಅವಕಾಶ ಬಿಡೋದು ನಾನು ಯಾಕಂದ್ರೆ ನಾನು ಒಬ್ಬ ಆಫೀಸ್ ನಾನು ರಿಟೈರ್ಡ್ ಗೌರ್ಮೆಂಟ್ ಎಂಪ್ಲಾಯ್ ಅಸೋಸಿಯೇಷನ್ ಸದಸ್ಯನ ಆಗಿದ್ದೆ ಅದಕ್ಕೆ ಮತ್ತೊಮ್ಮೆ ನನ್ನ ಶುಭ ಹಾರೈಸಿ ಏನು ಮಾತು ಮುಗ್ತದೆ ಧನ್ಯವಾದಗಳು ಮಾನ್ಯ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಹಾಗೂ ಶಾಸಕರು ವಿಧಾನಸಭೆ ಕಲಬುರಗಿ ದಕ್ಷಿಣ ಶ್ರೀಯುತ ದತ್ತಾತ್ರೇಯ ಸಿ ಪಾಟೀಲ್ ರೇವರ್ ಸರ್ ಅವರು ಬಂದು ಈ ಒಂದು ದಿನಾಚರಣೆ ಅಂಗವಾಗಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಅವರು ಹೇಳಿದರು. ಹೊಸ ಸರ್ಕಾರಗಳು ಬರುತ್ತೆ, ಆದರೆ ಸರ್ಕಾರಿ ನೌಕರರು ಅದು ಯಾವುದೇ ಸರ್ಕಾರ ಇರಲಿ ಅವರಿಗೆ ಮಾತ್ರ 60 ವರ್ಷದವರೆಗೆ ಅವರಿಗೆ ರಿಟೈರ್ಡ್ ಆಗುವವರೆಗೆ ಇವತ್ತು ಅವರು ಆ ಹುದ್ದೆಗಳಲ್ಲಿ ಇದ್ದು ಅನೇಕ ಹುದ್ದೆಗಳಲ್ಲಿ ಇದ್ದು ಇವತ್ತು ಸೇವೆಯನ್ನ ಮಾಡುವಂತ ಒಂದು ಅವಕಾಶ ಸರ್ಕಾರಿ ನೌಕರರಿಗೆ ಇರುತ್ತೆ. ಆದರೆ ಸರ್ಕಾರಗಳು ಬದಲಾವಣೆಯನ್ನ ಆದಾಗ ಆ ಸರ್ಕಾರಕ್ಕೆ ಒಂದು ಒಳ್ಳೆ ಹೆಸರನ್ನ ಬರಬೇಕು, ಆ ಸರ್ಕಾರದಲ್ಲಿ ಮಾಡಿರುವಂತಹ ಯೋಜನೆಗಳನ್ನ ಜನರಿಗೆ ಮುಟ್ಟಬೇಕು, ಆ ಸರ್ಕಾರಕ್ಕೆ ಬಡವರ ಪರವಾಗಿ ಸರ್ಕಾರ ಇವತ್ತು ಯೋಜನೆಗಳನ್ನ ತಂದಂತ ಸಂದರ್ಭದಲ್ಲಿ ಅದು ಜನರ ಮನೆಬಾಗಿಲಿಗೆ ಮುಟ್ಟಿಸುವಂತದ್ದು ಆಗ್ಬೇಕು ಅಂತಂದ್ರೆ ಅದು ಯಾರಿಂದ ಸಾಧ್ಯ ಅಂತಂದ್ರೆ ಅದು ನಮ್ಮ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮತ್ತು ಸರ್ಕಾರಿ ನೌಕರರಿಂದ ಅದು ಸಾಧ್ಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಕೇಂದ್ರದಲ್ಲಿ ಮಾನ್ಯ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳ ಆದ್ಮೇಲೆ ಮೊದಲನೇ ಮಾತು ಅವರು ಹೇಳಿರುವಂತದ್ದು ದೇಶದ ಪ್ರಧಾನಮಂತ್ರಿಗಿಂತ ನಾನು ಪ್ರಧಾನ ಸೇವಕ ಅಂತ ಹೇಳಿ ಅವರು ಹೇಳಿರುವಂತದ್ದು. ಅದರ ಅರ್ಥ ನಾನು ಪ್ರಧಾನಮಂತ್ರಿ ಜೊತೆಯಲ್ಲಿ ನಾನು ಪ್ರಧಾನ ಸೇವಕನಾಗಿ ನಾನು ಕೂಡ ಸರ್ಕಾರಿ ನೌಕರರ ಜೊತೆಯಲ್ಲಿ ನಾನು ಕೂಡ ಒಬ್ಬ ಸೇವಕನ ತರ ಇವತ್ತು ಜನರ ಸೇವೆಯನ್ನ ಮಾಡಲಿಕ್ಕೆ ನಾನು ದೇಶದ ಪ್ರಧಾನಮಂತ್ರಿ ಆಗಿದ್ದೀನಿ ಅಂತ ಮಾತನ್ನ ಮಾನ್ಯ ಮೋದಿಜಿಯವರು ಹೇಳಿರುವಂತದ್ದು ಅವರು ಕೇವಲ ಹೇಳಿ ಅಷ್ಟಕ್ಕೆ ನಿಲ್ಲಿಲ್ಲ. ಮಾನ್ಯ ಮೋದಿಜಿಯವರು ದೇಶದಲ್ಲಿರುವಂತಹ ನಮ್ಮ ಪೌರ ಕಾರ್ಮಿಕರನ್ನ ಕರೆಸಿ ಅವರ ಪಾದ ಪೂಜೆಯನ್ನ ಮಾಡಿರುವಂತ ವಿಶ್ವದಲ್ಲಿ ಏಕೈಕ ನಾಯಕ ಯಾರಾದರೂ ಇದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಾದಂತ ಮಾನ್ಯ ಮೋದಿಜಿಯವರು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಅಂದ್ರೆ ಅಷ್ಟೊಂದು ಗೌರವದಿಂದ ಕಾಣುವಂಥದ್ದು
ಅದೇ ರೀತಿ ರಾಜ್ಯದಲ್ಲಿ ನಮ್ಮ ಸರ್ಕಾರ ಮಾನ್ಯ ಡಿ ಎಸ್ ಯಡಿಯೂರಪ್ಪ ಸಾಹೇಬ್ ನೇತೃತ್ವದಲ್ಲಿ ಬಂದಂತಹ ಸಂದರ್ಭದಲ್ಲಿ ನನಗೆ ಅನಿಸುತ್ತೆ ಯಾವುದಾದ್ರೂ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಸರ್ಕಾರಿ ನೌಕರರ ಪರವಾಗಿ ಅದ ಐದನೇ ವೇತನ ಆಗಿರ್ಬೋದು ಆರನೇ ವೇತನ ಆಗಿರ್ಬೋದು ಸರ್ಕಾರಿ ನೌಕರರಿಗೆ ಸವಲತ್ತುಗಳಾಗಿರ್ಬೋದು ಇದು ಕೊಟ್ಟಿರುವಂತಹ ಸರ್ಕಾರ ಅಂತಂದ್ರೆ ಅದು ಬಿ ಎಸ್ ಯಡಿಯೂರಪ್ಪ ಸಾಹೇಬರ ಕಾಲದಲ್ಲಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಅದು ನಮ್ಮ ಸರ್ಕಾರದ ಅವಧಿಯಲ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಮಾನ್ಯ ಬೊಮ್ಮಾಯಿ ಸಾಹೇಬರು ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾದ್ಮೇಲೆ ಅವ್ರು ಹೇಳಿರುವಂತಹ ಮಾತು ಅಂತಂದ್ರೆ ನಾನು ಸಿ ಎಂ ಕ್ಕಿಂತ ಹೆಚ್ಚಾಗಿ ಒಬ್ಬ ಕಾಮನ್ ಮ್ಯಾನ್ ಅಂತ ಹೇಳಿ ಅವ್ರು ಹೇಳಿರುವಂತದ್ದು ಸಿ ಎಂ ಅಂದ್ರೆ ಚೀಫ್ ಮಿನಿಸ್ಟರ್ಗಿಂತ ಹೆಚ್ಚಾಗಿ ನಾನು ಒಬ್ಬ ಸಿ ಎಂ ಅಂದ್ರೆ ಕಾಮನ್ ಮ್ಯಾನ್ ಅಂತನ್ನುವ ಮಾತನ್ನ ಅವರು ಹೇಳಿರುವಂತದ್ರು ಅದರ ಅರ್ಥ ನಾವಿವತ್ತು ರಾಜಕೀಯದಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಅನೇಕ ಹುದ್ದೆಗಳಲ್ಲಿ ಇರ್ಬೋದು ಇವತ್ತು ನಾವು ಜನರಿಗಾಗಿ ಕೆಲಸ ಮಾಡಲಿಕ್ಕೆ ಜನರ ಸೇವೆಯನ್ನ ಮಾಡಲಿಕ್ಕೆ ಇವತ್ತಿನ ದಿವಸ ನಾವು ಆ ಹುದ್ದೆಗಳಲ್ಲಿ ಕುಂತು ಇವತ್ತು ಕೆಲಸ ಮಾಡುವಂತ ಅವಕಾಶ ನಮಗೆ ಆ ಭಗವಂತ ಕೊಟ್ಟಿರುವಂತದ್ದು ಅದನ್ನ ನಾವು ಉಪಯೋಗವನ್ನ ಮಾಡಿಕೊಂಡು ಇವತ್ತು ಜನರ ಕಣ್ಣಿನನ್ನ ಒರೆಸುವಂತ ಕೆಲಸ ಇವತ್ತಿನ ದಿವಸ ಆಗ್ಬೇಕು ಅಂತ ನಿಟ್ಟಿನಿಂದ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕಾಮನ್ ಮ್ಯಾನ್ ಅಂತ ಹೇಳಿರುವಂತದ್ದು ಅದೇ ರೀತಿ ಇವತ್ತು ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಮಾನ್ಯ ಮೋದಿಜಿಯವರು ಇವತ್ತು ಸರ್ಕಾರಿ ನೌಕರರಿಗೆ ನಮ್ಮ ಉಮೇಶ್ ಜಾಧವ್ ಸಾಹೇಬ್ ಹೇಳಿದಂಗೆ ಈ ಮಿಲಿಟರಿನಲ್ಲಿ ಕೆಲಸ ಮಾಡಿದವರಿಗೆ ನಾವು ಅವರಿಗೆ ವಾರಿಯರ್ಸ್ ಅಂತ ಹೇಳಿ ಕರಿತೇವೆ ಆದರೆ ಈ ಕೋವಿಡ್ ಅಂತ ಮಹಾಮಾರಿ ಸಂದರ್ಭದಲ್ಲಿ ಅನೇಕ ಜನ ಸರ್ಕಾರಿ ನೌಕರರು ಇವತ್ತು ತಮ್ಮ ಜೀವನ ಹಂಗನ್ನ ತೊರೆದು ಜನರಿಗೆ ರಕ್ಷಣೆಯನ್ನ ಮಾಡಬೇಕು ಜನರು ಪ್ರಾಣ ಬದಲಿಸಬೇಕು ಅಂತ ನಿಟ್ಟಿನಿಂದ ಇವತ್ತು ಅನೇಕ ಜನ ಸರ್ಕಾರಿ ನೌಕರರು ತಮ್ಮ ಪ್ರಾಣವನ್ನ ಕಳ್ಕೊಂಡು ಜನರಿಗೆ ರಕ್ಷಣೆಯನ್ನ ಕೊಟ್ಟಿರುವಂತದ್ದು ಅದು ನಮ್ಮ ಸರ್ಕಾರಿ ನೌಕರರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳಬೇಕಾಗುತ್ತೆ ಅದಕ್ಕಾಗಿ ಮಾನ್ಯ ಮೋದಿಜಿಯವರು ಅವರಿಗೆ ಕರೋನಾ ವಾರಿಯರ್ಸ್ ಅಂತ ಹೇಳಿ ಕರೆದಿರುವಂತದ್ದು ಯಾರು ಜನಪ್ರತಿನಿಧಿಗಳಿಗೆ ಮೋದಿಜಿಯವರು ವಾರಿಯರ್ಸ್ ಅಂತ ಹೇಳಿಲ್ಲ ಯಾರು ಬಹಳ ದೊಡ್ಡ ಹುದ್ದೆಗಳಲ್ಲಿ ಇರುವಂತಹ ಸರ್ಕಾರಿ ನೌಕರರಿಗೆ ಅವರು ವಾರಿಯರ್ಸ್ ಅಂತ ಹೇಳಿಲ್ಲ ಆದ್ರೆ ಜನರ ಮಧ್ಯದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂತ ನಮ್ಮ ಡಾಕ್ಟರ್ಸ್ಗಳು ನರ್ಸ್ಗಳು ಮತ್ತು ನಮ್ಮ ಶಿಕ್ಷಕರು ಪೌರ ಕಾರ್ಮಿಕರು ಅಂತವರನ್ನ ವಾರಿಯರ್ಸ್ ಅಂತ ಹೇಳಿ ಕರೆದು ಅವರಿಗೆ ಶಕ್ತಿಯನ್ನ ತುಂಬುವಂತ ಕೆಲಸ ಮಾನ್ಯ ಮೋದಿಜಿಯವರು ಮಾಡಿರುವಂತದ್ದು ಮತ್ತು ಅದೇ ರೀತಿ ರಾಜ್ಯದಲ್ಲೂ ಕೂಡ ಮಾನ್ಯ ಬೊಮ್ಮಾಯಿ ಸಾಹೇಬರು ಮಾನ್ಯ ಯಡಿಯೂರಪ್ಪ ಸಾಹೇಬರು ಯಾವತ್ತೂ ಕೂಡ ಸರ್ಕಾರಿ ನೌಕರ ಬಗ್ಗೆ ಬಹಳಷ್ಟು ಅಭಿಮಾನವನ್ನು ಇಟ್ಕೊಂಡು ಇವತ್ತಿನ ದಿವಸ ಕೆಲಸ ಮಾಡ್ತಾ ಇರುವಂತದ್ದು ಮಾನ್ಯ ಅಧ್ಯಕ್ಷರು ನಮಗೆ ಸಿಕ್ಕಾಗೆಲ್ಲ ಹೇಳ್ತಾ ಇರ್ತಾರೆ ನಮ್ದು ಏನೇ ವೇತನ ಸರ್ಕಾರ ಜಾರಿಗೆ ತರಬೇಕು ಅಂತನ್ನುವ ವಿನಂತಿಯನ್ನ ಅವರು ಯಾವತ್ತೂ ಕೂಡ ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ನನಗೆ ಸಂಪೂರ್ಣವಾದಂತಹ ವಿಶ್ವಾಸ ಇದೆ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರ ಒಂದು ಅವಧಿಯಲ್ಲಿ ಖಂಡಿತವಾಗಿ ನಮ್ಮ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಜಾರಿಗೆ ಬರುತ್ತೆ ಅಂತ ಹೇಳಿ ನನಗೆ ಸಂಪೂರ್ಣವಾದಂತಹ ವಿಶ್ವಾಸ ಇದೆ ಅದಕ್ಕೆ ನಮ್ಮ ಉಮೇಶ್ ಜಾಧವ್ ಸಾಹೇಬರು ನಾವು ಎಲ್ಲರೂ ಕೂಡ ನಾವು ಎಲ್ಲ ಜನಪ್ರತಿನಿಧಿಗಳು ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನ ಇವತ್ತು ದಿವಸ ಮಾಡ್ತೇವೆ ಅದೇ ರೀತಿ ಅಣ್ಣ ಬಸವಣ್ಣ ಅವರು ನಮ್ಮ ಅಣ್ಣ ಬಸವಣ್ಣ ಅವರು ವಚನದಂತೆ ಕಾಯಕವೇ ಕೈಲಾಸ ಅಂತ ಹೇಳಿ ಅಣ್ಣ ಬಸವಣ್ಣ ಅವರು ಹೇಳಿರುವಂತದ್ದು ಆ ಕಾಯಕದಲ್ಲಿ ಕೈಲಾಸ ಕಾಣುವಂತ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಅದು ನಮ್ಮ ಸರ್ಕಾರಿ ನೌಕರರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಹಳಷ್ಟು ಅಭಿಮಾನದಿಂದ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಯಾಕಂದ್ರೆ ಬಹಳ ಶ್ರದ್ಧೆಯಿಂದ ತಾವು ಮಾಡುವಂತ ಕೆಲಸದಲ್ಲಿ ಅತ್ಯಂತ ನಿಷ್ಠೆ ಮತ್ತು ಶ್ರದ್ಧೆಯನ್ನ ಇಟ್ಕೊಂಡು ಇವತ್ತಿನ ದಿವಸ ತಾವು ಕೆಲಸ ಮಾಡ್ತಾ ಇದ್ದೀರಿ ನಾವು ಉಮೇಶ್ ಜಾಧವ್ ಸಾಹೇಬ್ ಹೇಳ್ದಂಗೆ ಮಾನ್ಯ ಮೋದಿಜಿ ಅವರು ಹೇಳ್ತಾರೆ ನಮ್ಮ ದೇಶ ಇಡೀ ವಿಶ್ವದಲ್ಲಿ ನಂಬರ್ ಒನ್ ದೇಶ ಆಗ್ಬೇಕು ಅಂತಂದ್ರೆ ಕೇವಲ ಮೋದಿಯವರು ಮಾತ್ರ ಮಾಡಿದ್ರೆ ಸಾಲೋದಿಲ್ಲ ಇದು ಟೀಮ್ ಇಂಡಿಯಾ ಆಗಿ ಕೆಲಸ ಮಾಡಿದಾಗ ಮಾತ್ರ ಒಂದು ಟೀಮ್ ಆಗಿ ನಾವು ಕೆಲಸ ಮಾಡಿದಾಗ ಮಾತ್ರ ಇಡೀ ದೇಶವನ್ನ ವಿಶ್ವದಲ್ಲಿ ನಾವು ನಂಬರ್ ಒನ್ ದೇಶ ಮಾಡ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ಅದೇ ಮಾದರಿಯಲ್ಲಿ ನಾವು ಕಲಬುರಗಿಯನ್ನು ಕೂಡ ನಮ್ಮ ಜಿಲ್ಲೆಯನ್ನ ನಾವೇನಾದ್ರೂ ಅಭಿವೃದ್ಧಿ ಪಡಿಸಬೇಕು ಅಂತಂದ್ರೆ ಕೇವಲ ಜನಪ್ರತಿನಿಧಿಗಳು ಮಾತ್ರ ಅಲ್ಲ ಕೇವಲ ಸರ್ಕಾರಿ ನೌಕರರ ಮಾತ್ರ ಅಲ್ಲ ಎಲ್ಲರೂ ಕೂಡ ಟೀಮ್ ಕಲಬುರಗಿಯಾಗಿ ನಾವು ಕೆಲಸ ಮಾಡಿದಾಗ ಮಾತ್ರ ಇವತ್ತು ನಮ್ಮ ಜಿಲ್ಲೆ ಏನು ಮಾನ್ಯ ನಮ್ಮ ಸಂಸತ್ ಸದಸ್ಯರು ಏನು ಹೇಳಿದ್ದಾರೆ ನಾವೆಲ್ಲದರಲ್ಲಿ ಇವತ್ತಿನ ದಿವಸ ಹಿಂದಿರುವುದಂತ ಭಾಗ ಇರೋದ್ರಿಂದ ಇದನ್ನ ನಾವು ಅಭಿವೃದ್ಧಿ ಪಡಿಸಬೇಕು ಅಂತಂದ್ರೆ ಕೇವಲ ಒಬ್ರು ಮನಸ್ಸು ಮಾಡಿದರೆ ಏನು ಸಾಧ್ಯ ಆಗಲ್ಲ ಇದು ಒಂದು ಟೀಮ್ ಆಗಿ ಟೀಮ್ ಕಲಬುರಗಿಯಾಗಿ ನಾವು ಕೆಲಸ ಮಾಡಿದಾಗ ಮಾತ್ರ ಇವತ್ತು ನಮ್ಮ ಭಾಗ ಅಭಿವೃದ್ಧಿ ಮಾಡಲಿಕ್ಕೆ ಅದು ಸಾಧ್ಯ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ
ಹಾರೈಸಿ ನಮ್ಮ ಕಲಬುರ್ಗಿಯನ್ನ ಬಿ ಸಿಟಿ ಮಾಡಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು ಹಿಂದಿನಿಂದ ಬಹಳ ಹೋರಾಟ ಮಾಡಿದ್ರು. ನಮ್ಮ ಸರ್ಕಾರ ಬಂದ್ಮೇಲೆ ಮೊದಲನೇ ಕೆಲಸ ಮಾಡಿರುವಂಥದ್ದು ಈ ಬಿ ಸಿಟಿಯನ್ನ ಮಾಡಿ ಇವತ್ತು ವೇತನಗಳಲ್ಲಿ ನಮ್ಮ ಸರ್ಕಾರಿ ನೌಕರರಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ನಿಟ್ಟಿನಿಂದ ಇವತ್ತು ನಮ್ಮ ಕಲಬುರ್ಗಿ ಬಿ ಸಿಟಿಯಾಗಿ ಮಾಡಿರುವಂಥದ್ದು ಮತ್ತು ಅವರೇನು ಬೇಡಿಕೆಯನ್ನು ಇಟ್ಟಿದ್ದಾರೆ ಸರ್ಕಾರಿ ನೌಕರರ ಸಂಘಕ್ಕೆ ಒಂದು ಭವನ ನಿರ್ಮಾಣ ಆಗಬೇಕು ಅಂತ ಹೇಳಿ ನನಗೆ ಇನ್ನೂ ನೆನಪಿದೆ. ನಾನು ಕಲ್ಯಾಣ ಕರ್ನಾಟಕ ಬೋರ್ಡಿನ ಚೇರ್ಮನ್ ಆಗಿ ಮೊದಲನೇ ದಿವಸ ನನಗೆ ಯಾರಾದರೂ ಬಂದು ಸನ್ಮಾನ ಮಾಡಿದ್ರೆ ಅದು ನಮ್ಮ ಕಲಬುರಗಿ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದವರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ನಾನು ಎಲ್ಲೆಲ್ಲಿ ಯಾವ ಜಿಲ್ಲೆಗಳಿಗೆ ಹೋಗ್ತೇನೆ ಅಲ್ಲಿಯೂ ಕೂಡ ಬಂದು ತಮ್ಮ ಸಂಘದವರು ಬಂದು ನನಗೆ ಸನ್ಮಾನ ಮಾಡುವಂಥದ್ದು ಕಾರ್ಯಕ್ರಮದಲ್ಲಿ ಕರೆಯುವಂಥದ್ದು ನನಗೆ ಬೀದರ್ಗೆ ನಾನು ಹೋಗಿದ್ದೆ ಬಹಳ ಸುಂದರವಾದಂತಹ ಭವನ ಕಟ್ಟಿದ್ದಾರೆ ಅಲ್ಲಿ ಬೀದರ್ನಲ್ಲಿ ಸರ್ಕಾರಿ ನೌಕರ ಸಂಘದವರು. ನಾನು ಅಲ್ಲಿ ಆ ಭವನದ ಕಾರ್ಯಕ್ರಮವನ್ನ ಅಲ್ಲಿ ಹೋದಾಗ ಎಲ್ಲರ ಸರ್ಕಾರಿ ನೌಕರ ಸಂಘದವರಿಗೆ ಮಾತಾಡಿ ನಾನು ಕೂಡ ಕಲಬುರಗಿನಲ್ಲಿ ಈ ತರದ ಒಂದು ಭವನ ಆಗಬೇಕು ನಮ್ಮ ಭಾಗದ ಸರ್ಕಾರಿ ನೌಕರರಿಗೆ ಕಾರ್ಯಕ್ರಮ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಾದಂತಹ ಅನುಕೂಲ ಆಗುತ್ತೆ ಅದಕ್ಕೆ ಆಗ್ಬೇಕು ಅಂತ ಹೇಳಿ ನಮ್ಮ ರಾಘವಣ್ಣ ಲೇಖಿ ಅವರಿಗೆ ವಿನಂತಿಯನ್ನ ಮಾಡಿದ್ದೇನೆ. ಅದಕ್ಕೆ ಸರ್ಕಾರದ ಕಡೆಯಿಂದ 1 ಕೋಟಿ ಅಲ್ಲ 2 ಕೋಟಿ ಅಲ್ಲ ಅದಕ್ಕೆ ಎಷ್ಟು ಬೇಕು ಅದಕ್ಕೆ ಸಂಪೂರ್ಣವಾದಂತಹ ಸರ್ಕಾರ ಇವತ್ತಿನ ದಿವಸ ನಮ್ಮ ಸರ್ಕಾರದ ವತಿಯಿಂದ ಇರುತ್ತೆ. ತಾವು ಮುಂದೆ ಬಂದು ಆ ಭವನವನ್ನ ಕಟ್ಟಡ ನಿರ್ಮಾಣಕ್ಕಾಗಿ ಇವತ್ತಿನ ದಿವಸ ತಾವು ಪ್ರಾರಂಭ ಮಾಡಿ ಅದಕ್ಕೆ ನಮ್ಮ ಸಂಪೂರ್ಣವಾದಂತಹ ಸರ್ಕಾರ ನಮ್ಮ ಮಾನ್ಯ ಉಮೇಶ್ ಯಾದವ್ ಸಾಹೇಬರು ಎಂ ಪಿ ಸಾಹೇಬರ ನೇತೃತ್ವದಲ್ಲಿ ನಾವೆಲ್ಲ ಶಾಸಕರು ಸೇರಿ ತಮ್ಮ ಜೊತೆಯಲ್ಲಿ ಇರ್ತೇವೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಮ್ಮೆ ನಮ್ಮ ಎಂ ಪಿ ಸಾಹೇಬರೇ ಏನು ವ್ಯಕ್ತಪಡಿಸಿದ್ದಾರೆ ನಮ್ಮ ಜಿಲ್ಲೆ ಎಲ್ಲದರಲ್ಲಿ ಇವತ್ತು ಮುಂದೆ ಬರಬೇಕು ಅಂತ ಮಾತನ್ನ ಅವ್ರು ಹೇಳಿದ್ದಾರೆ. ಬಹಳ ಒಳ್ಳೆ ಮಾತುಗಳನ್ನ ಇವತ್ತಿನ ದಿವಸ ಅವ್ರು ಹೇಳಿರುವಂಥದ್ದು ಮುಂದಿನ ದಿನಗಳಲ್ಲಿ ನಾವು ಜನಪ್ರತಿನಿಧಿಗಳು ನಮ್ಮ ಸರ್ಕಾರಿ ನೌಕರರು ಎಲ್ಲರೂ ಕೂಡ ಸಮಾನರಾಗಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗಾಗಿ ಇವತ್ತಿನ ದಿವಸ ನಾವೆಲ್ಲರೂ ಟೀಮ್ ಕಲಬುರಗಿಯಾಗಿ ಕೆಲಸ ಮಾಡೋಣ ಅನ್ನೋ ಮಾತನ್ನ ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳಿ ಈ ಸುಂದರವಾದಂತಹ ಕಾರ್ಯಕ್ರಮಕ್ಕೆ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಿಸಿಲಲ್ಲೂ ಕೂಡ ತಾವು ಬಂದಿದ್ದೀರಿ. ನಮ್ಮೆಲ್ಲರ ಸರ್ಕಾರಿ ನೌಕರರ ಅಧ್ಯಕ್ಷರು ಹೇಳ್ತಾ ಇದ್ರು ಕಲಬುರಗಿಗೆ ಬಿಸಿಲು ಜಾಸ್ತಿ ಇದೆ ಸರ್, ನಮಗೆ ಹಾಫ್ ಡೇ ಹಿಂದೆ ಸರ್ಕಾರಗಳು ಆದೇಶ ಮಾಡ್ತಿತ್ತು ಸಮ ನಮಗೆ ಬೇಸಿಗೆ ಕಾಲದಲ್ಲಿ ಅರ್ಧ ದಿವಸ ನಮಗೆ ಬೆಳಿಗ್ಗೆ 7 ಗಂಟೆಯಿಂದ 12 ಗಂಟೆವರೆಗೂ ಕೆಲಸ ಮಾಡಲಿಕ್ಕೆ 8ರಿಂದ 1.5 ಗಂಟೆಗೆ ನಮ್ಮ ಕೆಲಸ ಮಾಡಲಿಕ್ಕೆ ಒಂದು ಟೈಮಿಂಗ್ ಅನ್ನ ಬದಲಾವಣೆಯನ್ನು ಮಾಡಿಕೊಡುವಂತೆ ಕೇಳಿದ್ದಾರೆ. ನಾನು ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ ಶೀಘ್ರದಲ್ಲೇ ಅದೊಂದು ಆದೇಶವನ್ನು ಮಾಡಿಸಲಿಕ್ಕೆ ನಾನು ಪ್ರಯತ್ನವನ್ನು ಪಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಮ್ಮೆ ಈ ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಸಂಘದ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ಮತ್ತು ನಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾರೆ. ಜೈ ಹಿಂದ್ ಜೈ ಕರ್ನಾಟಕ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಕಲಬುರಗಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಡಾಕ್ಟರ್ ದಿಲೀಶ್ ಶಶೀಶ್ವರ್ ಅವರು ಬಂದು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕೆಂದು ಅವರಲ್ಲಿ ನಾವು ಕೇಳ್ಕೊಳ್ತೀವಿ. ಆಫೀಸಸ್ ಅಂದ್ರೆ ನನಗೆ ಒಂದು ಫ್ಯಾಮಿಲಿ ತರ, ನನ್ನ ಆಫೀಸಲ್ಲಿ ನನ್ನ ಜೊತೆ ಕೆಲಸ ಮಾಡಿರೋದು ಗೊತ್ತಿರೋದು. ಮೋರ್ ಓವರ್ ನನ್ನ ಫ್ಯಾಮಿಲಿಯಿಂದ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡುವುದು ನಮ್ಮ ಆಫೀಸಲ್ಲಿ ನಮ್ಮ ಆಫೀಸಸ್ ಜೊತೆ ಫ್ಯಾಮಿಲಿಯಲ್ಲಿ. ಯಾಕಂದ್ರೆ ನೀವು ಎಲ್ಲರಿಗೆ ಅದೇ ಥರ ಇದ್ದಿರಬಹುದು, ನಿಮ್ಗೆ ಎಲ್ಲರಿಗೆ ಮ್ಯಾಕ್ಸಿಮಮ್ 8 to 10 hours ಫ್ಯಾಮಿಲಿ ಜೊತೆ ಇರಬಹುದು. ಮೋರ್ ದನ್ 40 to 60 hours ಡೈಲಿ ನಮ್ದಿರೋದು ನಮ್ಮ ಆಫೀಸಲ್ಲಿ ಇಲ್ಲ ನಮ್ಮ ಫೀಲ್ಡಲ್ಲಿ ನಮ್ಮ ಆಫೀಸಸ್ ಜೊತೆ. ಈವನ್ ನಮ್ಮ ಕೌಂಟ್ಗಳು ಕೂಡ ಅದೇ ಥರ ಇದೆ. ನನ್ನ ವೈಫ್ ಹೊರಗಡೆ ಇರುವಾಗ ನಾನು ಡೈಲಿ 1-2 ಬಾರಿ ಕೌಂಟ್ ಮಾಡಿರಬಹುದು, ಬಟ್ ಡೈಲಿ ನನ್ನ ಪಿ ಎ ಜೊತೆ, ಡಿ ಎಸ್ ಜೊತೆ, ಎ ಎಸ್ ಜೊತೆ, ಆಫೀಸಸ್ ಜೊತೆ 10-20 ಬಾರಿ ಎಲ್ಲ ಕೌಂಟ್ ಮಾಡ್ತಾ ಇದ್ದೀನಿ. ನನ್ನ ಫೋನಲ್ಲಿ ಮೆಸೇಜ್ ಕಳಿಸ್ತಾ ಇದ್ದೀನಿ, ವಾಟ್ಸಪ್ಪಲ್ಲಿ ಚಾಟ್ ಮಾಡ್ತಾ ಇದ್ದೀನಿ ಒಫಿಷಿಯಲ್ ಇಶ್ಯೂಸ್. ಸೊ ಮೋರ್ ನಮ್ಮ ಫ್ಯಾಮಿಲಿಯಿಂದ ಜಾಸ್ತಿ ಬೌಂಡ್ರಿ ಇರೋದು ನಮ್ಮ ಆಫೀಸಸ್ ಜೊತೆ. ಹಾಗಾಗಿ ಯಾವಾಗಲೂ ಆಫೀಸಸ್ ಅಂದರೆ ನನಗೆ ಫ್ಯಾಮಿಲಿ ಥರ. ಈಗ ಲೆಕ್ಕಿಯವರು ಮತ್ತು ಎಂ ಪಿ ಸಾಹೇಬರೆಲ್ಲ ಹೇಳ್ತೀನಿ, ನಾನು ಜಾಸ್ತಿ ಪನಿಷ್ಮೆಂಟ್ ಮಾಡಲ್ಲ ಸರ್, ಆ್ಯಕ್ಚುಲಿ ಪನಿಷ್ಮೆಂಟ್ ಮಾಡ್ತಾ ಇದ್ದೀನಿ ನಾನು, ಬಟ್ ಫ್ಯಾಮಿಲಿ ಒಳಗಡೆ ಏನಾಗ್ತದೆ ಹೊರಗಡೆ ಹೇಳಲ್ವ ಯಾರಿಗೆ? ಅಪ್ಪ ಅಮ್ಮ ಜೊತೆ ಜಗಳ ಆದರೆ ನಾವು ಹೊರಗಡೆ ಹೇಳಲ್ಲ. ಅದೇ ಥರ ಅವ್ರ ಜೊತೆ ನಿಮ್ಮ ಜೊತೆ ಸಮಸ್ಯೆಗಳು ಇಶ್ಯೂಸು ಪನಿಷ್ಮೆಂಟ್ ಆಗ್ತಾ ಇದೆ, ಬಟ್ ನಮ್ಮ ಫ್ಯಾಮಿಲಿ ಥರ ಇರೋ ಕಾರಣ ಅಂದರೆ ಯಾವ ಹೊರಗಡೆ ನಾವು ಏನು ಹೇಳಲ್ಲ. ಮತ್ತು ಫ್ಯಾಮಿಲಿಗೆ ಕಾರಣ ನನಗೆ ಗೊತ್ತು, ನನ್ನ ಆಫೀಸಸ್ಗೆ ಸಪೋರ್ಟ್ ಮಾಡೋ ಜವಾಬ್ದಾರಿ ನಮಗೆ ಇದೆ. ಯಾವಾಗಲೂ ನಿಮಗೆ ಸಾಕಷ್ಟು ಇಶ್ಯೂಸ್ ಇರಬಹುದು, ಟೆನ್ಷನ್ ಇರಬಹುದು, ಸಮಸ್ಯೆಗಳಿರಬಹುದು, ಪರ್ಸನಲ್ ಇಶ್ಯೂಸ್ ಇರಬಹುದು, ಮತ್ತು ಆಫೀಸಲ್ಲಿರೋ ಪ್ರೆಷರ್ ಇರಬಹುದು. ಸೊ ವಾಟ್ ಮೈ ಫೀಲಿಂಗ್, ಯಾವಾಗಲೂ ಆಫೀಸಸ್ ಕೆಳಗಡೆಯಿಂದ ಗ್ರೂಪ್ ಡಿಯಿಂದ ಮೇಲೆವರೆಗೆ ಎಲ್ಲರಿಗೆ ಸಪೋರ್ಟ್ ಮಾಡುವುದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪರವಾಗಿ ನನ್ನ ಜವಾಬ್ದಾರಿ. ಸೊ ಜವಾಬ್ದಾರಿವರೆಗೆ ನನ್ನ ಸಪೋರ್ಟ್ ನಿಮಗೆಲ್ಲ ಕೊಟ್ಟು ನಿಲ್ಲಿಸ್ತಾ ಇದ್ದೀನಿ ನಾನು. ಬಿಕಾಸ್ ಇಂದು ಪ್ರೆಷರ್ಗಳಾದ್ರೆ ಯಾವುದು ವರ್ಕ್ ಒಂದು ಸಿಂಗಲ್ ಫೈಲ್ ಕೂಡ ಮೂವ್ ಆಗಲ್ಲ. ನಾವು ಸಿ ಇರ್ಬೋದು, ಡಿ ಸಿ ಸಾಹೇಬ್ ಇರ್ಬೋದು, ನಾವು ಎಷ್ಟೊಂದು ಪ್ರೆಷರ್ ಮಾಡಿದ್ರೆ ಒಂದು ಫೈಲಲ್ಲಿ ಪ್ರಾಪರ್ ಆಗಿ ಒಂದು ಕೆಲಸ ಆಗಬೇಕಂದ್ರೆ ಆಫೀಸಸ್ ಅದರಿಂದ ಕೆಲಸ ಆಗಬೇಕಾಗುತ್ತೆ. ಯಾವಾಗಲೂ ಈಗ ಗುಲ್ಬರ್ಗಾ ಡಿಸ್ಟ್ರಿಕ್ಟ್ ಡಿ ಸಿ ಸಾಹೇಬ್ರದು ಭಾಳ ಎಫಿಷಿಯಂಟ್ ಆಗಿ ನಮ್ಮದು ಲೀಡ್ ಮಾಡ್ತಾ ಇದ್ದಾರೆ ಸಾಹೇಬರು.
ಸಾಕಷ್ಟು ಪರಾಮಿಟೇಷನ್ ಅದು ರೆವಿನ್ಯೂ ಇರಬಹುದು, ಆಡಿಟ್ ಇರಬಹುದು, ಬೇರೆ ಬೇರೆ ಇಲಾಖೆ ಡಿಸ್ಟ್ರಿಕ್ಸ್ ಇರಬಹುದು. ಗುಲ್ಬರ್ಗಾ ಎಸಿ ಟಾಪ್ 5 ಇನ್ ಮೋಸ್ಟ್ ಆಫ್ ದ ಪ್ಯಾರಾಮೀಟರ್ಸ್. ಈಗ ಇಡೀ ರಾಜ್ಯದಲ್ಲಿ ಬಹಳಷ್ಟು ಪ್ಯಾರಾಮೀಟರ್ಸ್ ಅಲ್ಲಿ ಗುಲ್ಬರ್ಗಾ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಬಿಕಾಸ್ ಆಫ್ ನಿಮ್ ಪರವಾಗಿ, ನಿಮ್ ಕೆಲಸ ಪರವಾಗಿ ಟಾಪ್ 5 ಅಲ್ಲಿ ಇದ್ದೀವಿ ನಾವು. ಇನ್ನು ಸಾಹೇಬ್ರೆ ನಾವು ಬೆಂಗಳೂರು ಜಿಲ್ಲೆಯಲ್ಲಿ ಇನ್ನು ನಮ್ಮ ಮುಂದೆ ಹೋಗಬೇಕಾದ ಜನರಿಗೆ ಹಲವಾರು ಸಮಸ್ಯೆಗಳಿದೆ. ಇಲ್ಲಿ ನಮ್ಮದು ಪರ್ ಕ್ಯಾಪಿಟಲ್ ಇನ್ಕಮ್ ಕಡಿಮೆ ಇದೆ. ಇದೇ ರೀತಿಯಲ್ಲಿ ಇದೇ ತರ ಇದೇ ಬೊಮ್ಮಂದದಲ್ಲಿ ನೀವು ಎಲ್ಲರೂ ಕೆಲಸ ಮಾಡಿದರೆ ಗೊತ್ತಾಗುತ್ತೆ. ಈಗ ನಮಗೆ ಮ್ಯಾನ್ ಶಾರ್ಟೇಜ್ ಇದೆ, ಮ್ಯಾನ್ ಪವರ್ ಶಾರ್ಟೇಜ್ ಇದೆ. 60% 70% ಮಾತ್ರ ಫಿಲ್ಲಿಂಗ್ ಆಗಿದೆ ಪೋಸ್ಟ್. ಉಳಿದ ಕೆಲಸ ಎಲ್ಲ ನಾವು ಡಬಲ್ ಕೆಲಸ ಮಾಡಬೇಕಾಗುತ್ತೆ ನಿಮ್ಮಿಂದ. ಬಟ್ ಸ್ಟಿಲ್ ಅದಕ್ಕಿಂತ ಅಷ್ಟೊಂದು ಕೆಲಸ ನೀವನ್ನು ಎಲ್ಲರೂ ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಇದೇ ಮೊಮೆಂಟ್ನಲ್ಲಿ ಇನ್ನು ಮುಂದೆ ಕೆಲಸ ಮಾಡಿದ್ರೆ ಇನ್ನು ಕೆಲವು ವರ್ಷಗಳಲ್ಲಿ ಹಿಂದುಳಿದ ಜಿಲ್ಲೆಯಿಂದ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಕಲಬುರಗಿ ಜಿಲ್ಲೆ ಈ ಕಲಬುರಗಿಗೋಸ್ಕರ ಮುಂದೆ ಬರಬಹುದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಐ ಹೋಪ್ ನಿಮ್ಮ ಸಹಕಾರ ಇದ್ರೆ ನಾವು ಮುಂದೆ ಅದರ ಮಾಡ್ತೀವಿ. ಥ್ಯಾಂಕ್ ಯು ನಿಮಗೆಲ್ಲರಿಗೂ, ಎಂ ಬಿ ಸರ್ ಎಲ್ಲರಿಗೂ ಕೈಂಡ್ ವರ್ಡ್ಸ್ ಅಂಡ್ ಟೆಲಿಂಗ್ ಥ್ಯಾಂಕ್ಸ್. ನಿಮ್ಮೆಲ್ಲರ ಪರವಾಗಿ ಅವರಿಗೆಲ್ಲ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಆರ್ಗನೈಸೇಷನ್ಗೆ ಮತ್ತು ಸಿಬ್ಬಂದಿಗಳು ಇತರ ಒಂದು ಒಳ್ಳೆ ಪ್ರೋಗ್ರಾಮ್ ಇರುವ ಕಡಿಮೆ ಸಮಯದಲ್ಲಿ ಚೆನ್ನಾಗಿ ಆರ್ಗನೈಸ್ ಮಾಡಿದೆ. ಅದೇ ಹೇಳ್ತೀನಿ ನಾನು ಕಲಬುರಗಿ ಟೀಮ್ದು ಎಫಿಷಿಯನ್ಸಿ ಬಗ್ಗೆ. ನಿಮ್ದು ಎಫಿಷಿಯನ್ಸಿ ಅಂದರೆ ಯಾರಿಗೂ ಮಾಸ್ ಮಾಡೋಕ್ಕೆ ಆಗಲ್ಲ, ಕೋವಿಡ್ ಟೈಮಲ್ಲಿ ನೋಡಿದ್ವಿ ನಾವು. ಸೊ ಅದೇ ನಿಟ್ಟಿನಲ್ಲಿ ಅದೇ ಸರ್ಕಾರ ನಮ್ಗೆ ಕೊಡಬೇಕಾಗುತ್ತೆ. ಮುಂದೆ ಒಂದು ಫ್ಯಾಮಿಲಿ ಥರ ಮುಂದೆ ಹೋಗ್ತೀವಿ. ಅಷ್ಟೊಂದು ಹೇಳಿ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸ್ವಲ್ಪ ನಮ್ಮ ಹೆಮ್ಮೆಯ ಜಿಲ್ಲೆಯ ಒಂದು ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ವೈಎಸ್ ರವಿಕುಮಾರ್ ಸರ್ ಅವರು ಕೂಡ ಈ ಒಂದು ಸರ್ಕಾರಿ ನೌಕರರ ದಿನಾಚರಣೆ ಅಂಗವಾಗಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕು. ಸರ್ಕಾರಿ ನೌಕರರಿಗೆ ಒಂದು ಬಹಳ ಮುಖ್ಯವಾದಂತಹ ಮತ್ತು ಅವರು ನಿರ್ಭೀತವಾಗಿ ಕೆಲಸ ಮಾಡಲಿಕ್ಕೆ ಇರುವಂತಹ ಅವರಿಗೆ ಒಂದು ಅಸ್ತ್ರ ಏನು ಅಂತಂದ್ರೆ ಅವರಿಗೆ ಸೇವಾ ಭದ್ರತೆ. ನಾವು ಸರ್ಕಾರಿ ಸೇವೆಯಲ್ಲಿ ಸೇರಿದ ತಕ್ಷಣವೇ ನಮ್ಮ ನಿವೃತ್ತಿಯ ವಯಸ್ಸಿನವರೆಗೂ ನಮಗೆ ಸೇವಾ ಭದ್ರತೆಯನ್ನು ಈ ಒಂದು ಸಂವಿಧಾನ ನಮ್ಮ ಒಂದು ಸರ್ಕಾರಿ ಸರ್ಕಾರ ನಮಗೆ ಅದನ್ನು ನೀಡಿರ್ತದೆ. ಹೀಗಾಗಿ ನಮಗೆ ನಿರ್ಭೀತವಾಗಿ ಮತ್ತು ಕಾಯ್ದೆ ಕಾನೂನುಗಳನ್ನು ಅನುಷ್ಠಾನಗೊಳಿಸುವಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಅಡೆತಡೆಗಳಿಗೆ ನಾವು ಅಳುಕದೆ ಸಾಮಾನ್ಯ ಜನರಿಗೆ ಏನು ಒಂದು ಶಾಸಕರು ಸಂಸದರು ಪಾಸ್ ಮಾಡಿರುವಂತಹ ನಿಯಮಗಳು ಕಾಯ್ದೆಗಳು ಕಾನೂನುಗಳನ್ನು ತಳಮಟ್ಟದಲ್ಲಿ ಅನುಷ್ಠಾನಗೊಳಿಸುವಂತಹ ಗುರುತರ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಇವತ್ತಿನ ದಿವಸ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಾನು ಬಂದಂತಹ ಸಂದರ್ಭದಲ್ಲಿ ಬಹಳಷ್ಟು ಅವರಿಗೆ ಹಿಂದಿನ ಎಲ್ಲ ವರ್ಷಗಳ ಏನೇನು ಅವರಿಗೆ ವಿವಿಧ ಇನ್ಕ್ರಿಮೆಂಟ್ಗಳಿದ್ವು, ಅವರಿಗೆ ಪೆಂಡಿಂಗ್ ಅರಿಯರ್ಸ್ ಏನಿರುತ್ತೆ ಅದನ್ನೆಲ್ಲ ನಾನು ಮೊದಲು ಅವರಿಗೆ ಕ್ಲಿಯರ್ ಮಾಡಿಕೊಂಡು ಇದು ಆಡಳಿತ ವ್ಯವಸ್ಥೆಯಲ್ಲಿ ಸುಧಾರಣೆ ಮಾಡುವಂತಹ ಪ್ರಪ್ರಥಮ ಕೆಲಸವನ್ನು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಮಾಡಿದೆ. ಯಾಕೆಂದರೆ ಹೇಳಿದರೆ ಯಾವಾಗ ನಮ್ಮ ಸರ್ಕಾರಿ ಅಧಿಕಾರಿಗಳು ತಮ್ಮ ಕುಟುಂಬದವರೊಂದಿಗೆ ಸಂತೋಷವಾಗಿ ಕಾಲ ಕಳೀತಾರೋ ಅಥವಾ ಅವರ ಮನಸ್ಥಿತಿ ಸಂತೋಷವಾಗಿರುತ್ತೋ ಅವರು ಸಾರ್ವಜನಿಕರಿಗೆ ಅದೇ ರೀತಿಯಾದಂತಹ ಉತ್ತಮವಾದಂತಹ ಸೇವೆಯನ್ನು ನೀಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಿಮ್ಮ ಒಂದು ನೌಕರರಿಗೆ ಅವರಿಗೆ ಸಿಗಬೇಕಾದಂತಹ ನಮ್ಮ ಕೆ ಎಸ್ ಸಿ ಆರ್ನಲ್ಲಿ ಹಲವಾರು ನಿಯಮಗಳಿದೆ. ಬಹುಶಃ ಅವರಿಗೆ ಕೆಲವೊಂದು ಇನ್ಕ್ರಿಮೆಂಟು, ಅವರಿಗೆ ಪ್ರವಾಸದ ಒಂದು ಅನುದಾನ ಇರ್ಬೋದು, ಅವರಿಗೆ ಫ್ಯಾಮಿಲಿ ಪೆನ್ಷನ್ ಇರ್ಬೋದು, ಅವರಿಗೆ ಬೇರೆ ರೀತಿಯ ಯಾವ್ಯಾವ ಸೌಲಭ್ಯಗಳಿರ್ತವೆ ಅವರು ಬಹಳಷ್ಟು ಸಂದರ್ಭಗಳಲ್ಲಿ ಅವರು ನಮ್ಮ ಹತ್ರ ಬಂದು ಕೇಳಲಿಕ್ಕೆ ಅಂಜುತ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ನಾವಾಗೆ ಸ್ಪೆಷಲ್ ಒಂದು ಡ್ರೈವ್ ಮಾಡಿ ಅವರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಟೈಮ್ ಟು ಟೈಮ್ ಸ್ಯಾಂಕ್ಷನ್ ಮಾಡಿದರೆ ಅವರು ನಿಜವಾಗ್ಲೂ ಬಹಳ ಸಂತೋಷವಾಗಿ ಕೆಲಸವನ್ನು ಮಾಡ್ತಾರೆ. ಇದುವರೆಗೂ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಪ್ರಥಮ ಆದ್ಯತೆಯಾಗಿ ನಾನು ಇವತ್ತಿನ ದಿವಸ ಹೇಳಲಿಕ್ಕೆ ಹೆಚ್ಚು ಪಡ್ತೇನೆ. ಯಾರ್ಯಾರು ನಮ್ಮ ಇಲಾಖೆಯಲ್ಲಿದ್ದಾರೆ ಅವರಿಗೆಲ್ಲ ಏನೇನು ನಿಯಮಬದ್ಧವಾಗಿ ಸಿಗಬೇಕಾದಂತಹ ಇನ್ಕ್ರಿಮೆಂಟು, ಅವರಿಗೆ ಅರಿಯರ್ಸ್, ಅವರಿಗೆ ಪ್ರಮೋಷನ್ಸ್, ಇದನ್ನು ಇದುವರೆಗೂ ಕಾಲ ಕಾಲಕ್ಕೆ ಕೊಡಲಾಗಿದೆ. ಯಾವುದೇ ರೀತಿಯ ಒಂದು ರಿಕ್ತ ಸ್ಥಾನಗಳನ್ನು ಸಹ ನಾನು ಇದುವರೆಗೂ ನೀಡಿಲ್ಲ. ಅದೇ ರೀತಿ ಒಂದು ಸಣ್ಣ ಒಂದು ಘಟನೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಜನಪ್ರತಿನಿಧಿಗಳು ಸರ್ಕಾರಿ ನೌಕರಿಗೆ ಅವರಿಗೆ ನ್ಯಾಚುರಲ್ ಆಗಿ ಸಾರ್ವಜನಿಕರು ಬಂದು ಕೇಳ್ಕೊಳ್ತಾರೆ ಇದು ನಾನು ನೀವು ಸ್ವಲ್ಪ ಸಂಬಂಧಿಸಿದ ಅಧಿಕಾರಿಗಳಿಗೆ ತಿಳಿಸಿ ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಯಾವ ಒಂದು ಕೆಲಸ ಆಗುತ್ತೆ ಅದನ್ನ ನೀವು ತಕ್ಷಣ ಮಾಡ್ಕೊಡಿ. ಆ ಸ್ಪಂದನೆಯನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಬಗ್ಗೆ ಜನಪ್ರತಿನಿಧಿಗಳಲ್ಲಿ ವಿಶ್ವಾಸಾರ್ಹತೆ ಬರುತ್ತೆ. ಯಾಕೆಂತೇಳಿ ಇಂಥ ಅಧಿಕಾರಿಗಳಿಗೆ ನಾವೇನೇ ಒಂದು ನಿಯಮದ ಪ್ರಕಾರ ಕಾನೂನು ಪ್ರಕಾರ ಏನಾದರೂ ಒಂದು ನಮ್ಮ ಜನರ ಒಂದು ನಮಗೆ ಕೋರ್ಕೊಂಡಾಗ ಅವರು ತಕ್ಷಣ ಅವರು ಅದನ್ನು ನೋಟ್ ಮಾಡಿ ಅದನ್ನು ಮಾಡಿಕೊಟ್ಟಂತಹ ಸಂದರ್ಭದಲ್ಲಿ ಅಧಿಕಾರಿಗಳ ಬಗ್ಗೆ ವಿಶ್ವಾಸಾರ್ಹತೆ ಹೆಚ್ಚುತ್ತೆ, ನಿಮ್ಮ ಕ್ರೆಡಿಬಿಲಿಟಿನೂ ಹೆಚ್ಚಾಗುತ್ತೆ.
So itu untuk harusnya, nama atau jalan pertandingan itu samanya itu, itu bahala utama itu tah kapar itu untuk hoga dikir, sahaja waktu. Ini untuk, sekali nomor Hindina untuk samaran jalan samanya itu bagus sih, jilla teachers association nomor, berbeda pendapat karena itu samaran nomor itu tah karya kerja, jilla sekali nomor samanya ini bahala itu kriasa lagi. Istilahnya, melihat melihat orang karya kerja itu ayat sih darah. Nama musafir saya berada di Punish, encourage the one who is sincerely working and punish or discourage the one who is not working. Itu nana, mana jenis yang nak kita lihat ni? Boleh kita sama ada? Orang, nama kita guru sangat perhati, nama kita prestasi sangat perhati, nama kita prosesasi sangat perhati. Mata nama yang mana itu ada? Atau misteri apa yang nana mana? Nama sikit TV, nama sikit TV. Anak tak bahaya, benda yang matra, nama le, nama kerana tu orang. Ibu-ibu-ibu saha, waktu samaj itu le, guru kesal peralatan tahap, batalah mana perbaiki. Guru kesal peralatan yang ada, ibu-ibu perawat kita muncai ini di itu, wewaste, bandar mana ini wewaste ini matang kau ini. Anu tuh waktu guru tu, guru kesal peralatan tahap, batalah mana perbaiki, sahaja yang ada, ibu-ibu karya kerja le, bahu mukia lagi, ada sahaja yang jadi kerana, awalnya kesal mana matang kerana, ni jua kalau berada utama waktu tahap, waktu berada mana matang kerana, mana jadinya, ini terlalu saha utama. Kerjaya mana ke arah pola baca deh, agak yang orang yang berpunya itu dengan orang yang itu aktif sendiri, wando, nama itu orang kutumbat tera, kerja mana tera, nama mati orang tera, yang orang bandar ini, atau ni awal ini tu, nama vice president mana tera, kiri adikar ini, tera mana tera, FDA, SDA, orang orang atau constable orang orang, negara ini bandar, unit handia ini tera, awal ini, sibo itu tu, mata orang tera, wabaste bandar tera. Aun tu wajib tu ni, ni tu unit district level officer tu lo, itu kau betul. Approachability betul. District level officer antara sana ni beri, ni tu B group officer mata mana beti aktif mana nila. Yang lalu kalau mata tadi kerja tu lo, bandu beti mana tu awak kerja mata kotaga, orang itu betul sistem kerja tu. Innu utama ni, nama kerajaan kesiapan tu, ni apa tu? Kalau mata tu kerja mana orang ni, nama yang meeting tu orang ni mata tu sistem tu nasta ni tu. Kerana kita ini cara B group, C group, U group ini cara kami berubah ni cara orang orang itu sahaja, jadi awal kali proses ini, E group ada cara itu, awal mukta lagi orang itu cara itu, ni mungkin beti lagi bandar awal ni, awal awal ni awal ni sigi, awal ni ni mana direction ni ni, ini cara inu mukta macam cara kerajaan yang mesti jari bersih itu sahaja orang itu cara mukta macam itu, ini untuk cara kerja kita ni awal ni sikit ni mungkin anak anak kita, dengan orang itu kita yang mana orang itu. Kalpurgiya, SSU Jilla Adhikari Galu, Sanmanya Shri, Ashwan Burkar Saravaru, Kalpurgiya, Ivandu, Naukara Dinacharane Angavagi, Mukhya Atithi Galavandu, Sthanadalli Idare, Avaru Kuda, Ee Vedike Uddeshisi Mathanadabekenta, Avaru Nu Kelkottare. Firstly, Adakkinta Ella Muncha, I want to congratulate all the staff of Kalpurgi. Yake Antu Heltidre, Sakaladalli Naavu 14 Rank Idre, State Nalli 3 Rank Idre. Bhoomiyalli 28 Rank Idre, Ivaga State 5 Rank Idre. AJSK ini mohon tolong rank kali ini, itu yang kedua rank. Adre itu kebala beri chati tak buat, breathe tak buat. Aduh, nana udesha, aduh, aduh nimma nimma kaya ni deh, nimma sahkan ni deh, aduh munding ni deh terang. Nana nana bi peradilu bersakka ya dikari ke most important things first is integrity, second is compassion, third is objectivity. Ini murni untuk sekolah ini, lihat mana betul, keluar mana lihat, pelbagai kuliah nanti betul. Nampak private sekolah itu orang, semua rumah terasa foreign service sekolah itu tidak, went to Supreme Court to get IAS, and I know the difficulty, wakil dari IAS, kerjanya sistem berita berada itu nanti betul. But nampak berbagai kuliah dalam itu, my salary was close to 1 crore tax free. Sekolah ini orang berbagai kerana dia retired secretary to government of India, Modi sahaja akhirnya itu orang. Nang buat dia orang awal itu, ian mati ni, kerajaan, ok, sistem yang level ni jadi kata ni lah. Dia orang ini orang dia orang delusion ni dia ok ya. Nang Flipkart ni jaga kan, kerajaan mahu jangan ada ayat yang urut itu, sharp itu, orang ini tak kata yang ni kerja sakit. But nang kerajaan tu bandel ni jual kata ni. Yes tu pressure ni dua, performance kerajaan ni ok, yang Amazon, Flipkart ni ok kami. Nama asal orang tu, asal sahur upaya ke, asal kerja mana tu, ni private sector ni obrolan orang tu bersih, asal kerja sambil ke, asal komited lagi, dedicated lagi kerja mana tu.
ನಾವು ಜಿಲ್ಲಾಧಿಕಾರಿ ಅಂದ್ರೆ ಒಂದು ಸಂಬಳ ಜಾಸ್ತಿ ಇರುತ್ತೆ, ಒಂದು ಕಾರ್ ಇರುತ್ತೆ, ಮನೆ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ಆಶಾ ವರ್ಕರ್ ಮಾಡೋದು ರಿಯಲಿ ಗ್ರೇಟ್. ಜಿಲ್ಲಾಧಿಕಾರಿ ಮಾಡೋದು ಗ್ರೇಟ್ ಅಲ್ಲ. ವಿ ಹ್ಯಾವ್ ಆಲ್ ದ ಫೆಸಿಲಿಟೀಸ್ ಟು ಡೂ. ಸೊ ದ ರಿಯಲ್ ಹೀರೋಸ್ ಆಫ್ ಅವರ್ ಸಿಸ್ಟಮ್ ಆರ್ ದಿ ವಿಲೇಜ್ ಅಕೌಂಟೆಂಟ್ಸ್ ಅಂಡ್ ದಿ ಆಶಾ ವರ್ಕರ್ಸ್. ಅವ್ರ ಪರವಾಗಿ ನಾವು ಇಲ್ಲಿ ಮೆಂಬರ್ಸ್ ಆಗಿ ಒಬ್ಬರಿಬ್ಬರನ್ನ ಲೀಡರ್ಶಿಪ್ ಅಲ್ಲಿ ನಾವು ಸನ್ಮಾನ ಮಾಡ್ತಾರೆ. ನನಗೆ ಬಿಟ್ಟಿದ್ರೆ ನಾನೆಲ್ಲ ಆಶಾ ವರ್ಕರ್ಸ್ಗೂ ಒಂದು ಸನ್ಮಾನ ಮಾಡಿ. ಎರಡನೇ, ನಿಮ್ಮ ಇಂಟ್ರಾಕ್ಷನ್ ವಿತ್ ಪಬ್ಲಿಕ್, ವಿತ್ ಒನ್ ಪಬ್ಲಿಕ್, ವಿತ್ ಅದರ್ ಗವರ್ಮೆಂಟ್ ಅಫೀಷಿಯಲ್ಸ್, ವಿತ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್, ವಿತ್ ಪಬ್ಲಿಕ್ ಯು ಶುಡ್ ಆಲ್ವೇಸ್ ಬಿ ಅವೈಲಬಲ್. ನಮ್ಮ ಸೆಲ್ವಾ ಸರ್ ಮೈಸೂರು ಡಿ ಸಿ ಆಗಿದ್ದಾಗ 3 ಗಂಟೆಗೆ ಅವರು ಫೋನ್ ಮಾಡ್ತಾರೆ, ಬಸ್ ಬಂದಿಲ್ಲ ಅಂತ. ಪೇಷಂಟ್ ಆಗಿ ರಿಸೀವ್ ಮಾಡಿ ಬಸ್ ಡಿಪೋ ಮ್ಯಾನೇಜರ್ ಫೋನ್ ಮಾಡಿ ಯಾಕೆ ಬಂದಿಲ್ಲ ಅಂತ ಕೇಳಿ ಸಮಸ್ಯೆ ನಿರ್ವಹಿಸ್ತಾರೆ. ವೆನ್ ಎ ಡಿ ಸಿ ಕ್ಯಾನ್ ಡೂ, ವೈ ನಾಟ್ ಅದರ್ ಬ್ಯೂರೋಕ್ರಾಟ್ಸ್ ಅಟ್ ಅದರ್ ಲೆವೆಲ್ಸ್? ಸರ್ಕಾರಿ ನೌಕರಿಗೆ ಬಂದಿದ್ದೀನಿ ಅಂತ ತಲೆ ಮೇಲೆ ಬಂದ್ಬಿಟ್ಕೊ ಬರ್ತೀನಿ. ನೀವು ಇವತ್ತು ಬಿಟ್ಟು ಹೋಗ್ತೀನಿ ಅಂದ್ರೆ ನಾಳೆ ಪ್ರೈವೇಟ್ ಸಂಘದಿಂದ ಬರೋರು 1000 ಜನ ಇರ್ತಾರೆ. ದಟ್ ಈಸ್ ಅ ವ್ಯಾಲ್ಯೂ. ಒಂದು ಪೆನ್ಷನ್ 99% ಬಂದಿದೆ, ಇನ್ನು 1% ಮಾಡಿಲ್ಲ ಅನ್ನೋದು. 1% ಅಂದ್ರೆ 10,000 ಜನದ ಜೀವನ. ಇಲ್ಲಿ ನಾನು ಆಫೀಸಲ್ಲಿ ಕೂತ್ಕೊಂಡಾಗ ಅದು ನಂಬರ್ ಸ್ಟಾಟಿಸ್ಟಿಕ್. ನಮ್ಮ ಎಂ ಪಿ ಸಾಹೇಬ್ ಹೇಳಿದ್ರು, ಎವ್ರಿ ಫೈಲ್ ಇಸ್ ಅ ಲೈಫ್. ಆ ಒಂದು ಪೆನ್ಷನ್ನು ಅಲ್ಲಿ ಹಳ್ಳಿಯಲ್ಲಿ ಒಬ್ಬ ಜೀವನದ ಮೇಲೆ ನಿರ್ಧಾರ ಆಗುವಂತ ಒಂದು ಪರಿಸ್ಥಿತಿ. ಒಂದು ನನ್ನ ಮೊನ್ನೆ ಒಂದು ಹಳ್ಳಿಯಲ್ಲಿ ಹೋಗಿದ್ದೆ, ಪೆನ್ಷನ್ ಆಗ್ತಿರ್ಲಿಲ್ಲ, ನನ್ನ ಬಂದ 48% ಇದೆ. ಇವಾಗ 99 ಬಂದಿದೀವಿ, 100 ಬರ್ತೀವಿ. ಒಂದು ಮನೆಯಲ್ಲಿ ಒಬ್ಬ ಕಾಲು ಮುರ್ಕೊಂಡು 3 ತಿಂಗಳಿಂದ ಮನೇಲಿ ಕೂತಿದ್ದಾನೆ. ಹೋಗಿ ಫುಡ್ ಇನ್ಸ್ಪೆಕ್ಟರ್ ಅವ್ನ ಮನೆ ಚೆಕ್ ಮಾಡಿದ್ರೆ KYC ಕೊಟ್ಟಿಲ್ಲ ಅಂತ 3 ತಿಂಗಳಿಂದ 10 kg ರೈಸ್ ಕೊಟ್ಟಿಲ್ಲ. ದಿಸ್ ಇಸ್ ಟೋಟಲಿ ಅನ್ಅಕ್ಸೆಪ್ಟಬಲ್. ನೀವು ಇರೋದು ಏನಕ್ಕೆ? ಯು ಶುಡ್ ಗೋ ಟು ದರ್ ಹೋಮ್. ಬರೋದು ನಿಮಗೆ ಕಂಪ್ಯಾಷನ್ ಇದ್ರೆ ಮಾತ್ರ ಬರೋದು. ಎಲ್ಲ ಜೀವಿಗಳು, ನಾನು ಒಂದು ಜೀವಿ, ಬೇರೆ ಜೀವಿನೂ ಬದುಕಬೇಕು, ಅವ್ರ ಜೊತೆ ನನ್ನಿಂದ ಅವ್ರು ಬದುಕಬೇಕು ಅಂತ ಒಂದು ಭಾವನೆ ಇದ್ರೆ ಮಾತ್ರ ಬರೋದು. ಆದ್ರೆ ಭಾವನೆ ಪಡ್ಕೋಬೇಕು. ಮೂರನೇದು ಇಶ್ಯೂ, ನಿಮಗೆ ಪಕ್ಷಪಾತ ಇರಬಾರ್ದು. ಕ್ಯಾಸ್ಟ್ ಬೇಸ್ಡ್ ಆಗಲಿ, ರಿಲಿಜನ್ ಬೇಸ್ಡ್ ಆಗಲಿ, ಪಕ್ಷದ ಬೇಸ್ಡ್ ಆಗಲಿ, ಯಾವ ಬಯಾಸ್ ಇರಬಾರ್ದು. ಲೀಗಲ್ ವರ್ಕ್ ಇದ್ರೆ ಲೀಗಲ್ ವರ್ಕ್ ಮಾಡಬೇಕು, ಇಲ್ಲಿಗಲ್ ವರ್ಕ್ ಇದ್ರೆ ಇಟ್ಸ್ ಎ ಲೀಗಲ್ ವರ್ಕ್. ಹೂವರ್ ಸೇಸ್, ಇವನ್ ದ ಟಾಪ್ ಮೋಸ್ಟ್ ಪರ್ಸನ್ ಸೇಸ್ ಇಲ್ಲಿಗಲ್ ವರ್ಕ್ ಇದ್ರೆ ಇಲ್ಲಿಗಲ್ ವರ್ಕ್. ಲೀಗಲ್ ವರ್ಕ್ ಒಬ್ಬ ನಿಮ್ಮ ಹತ್ರ ಬಂದು ಅವ್ರಿಗೆ ಬಟ್ಟೆ ಹಾಕೋದಕ್ಕೆ ಇರಲ್ಲ, ಸರಿ ಶರ್ಟ್ ಹಾಕೊಂಡಿರಲ್ಲ, ಶರ್ಟ್ ಎಲ್ಲ ಕೊಳೆ ಆಗಿರುತ್ತೆ, ಅವ್ನು ನೋಡಿ ನೀವು ಕೂರಿಸ್ದೇನಾಗ ಮಾಡೋದು, ಹೊರಗಡೆ ಕಲಿಸೋದು ಅದೆಲ್ಲ. ದೊಡ್ಡವ್ರು ಬಂದಾಗ ಎಕ್ಸ್ಟ್ರಾ ಪಿಯರ್ ಮಾಡೋದು, ದಟ್ ಇಸ್ ನಾಟ್ ಎ ಗುಡ್, ದಟ್ ಈಸ್ ನಾಟ್ ಎ ಗುಡ್ ಬ್ಯೂರೋಕ್ರಾಟ್. ಅವ್ರು ಬಂದರು ಜನರ ಕೆಲಸ ಇದ್ರು, ಅವ್ರು ಕೂರಿಸಿ ಅದನ್ನು ಮಾಡ್ಕೋಬೇಕು. ಥರ್ಡ್ಲಿ, ಯು ಶುಡ್ ಗೈಡ್ ದಿ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಪ್ರಾಪರ್ಲಿ. ಸರ್ ಈ ಕೆಲಸ ನೀವು ಮಾಡಿದ್ರೆ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ, ಅದು ನೀವು ಹೇಳಬೇಕು ಫೀಲ್ಡಲ್ಲಿ. ಯು ಶುಡ್ ನಾಟ್ ಮಿಸ್ಗೈಡ್. ಇಲ್ಲಿ ಗುಲ್ಬರ್ಗಾದಲ್ಲಿ ನನಗೆ ಗೊತ್ತಿದೆ ಎಷ್ಟೊಂದು ಜನ ಹೊರಗಡೆ ಇರೋ ಬಂದು ನಿಮ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಅದು ಮಾಡ್ತಾರೆ, ನನಗೆ ಗೊತ್ತಿದೆ. ಯಾಕೆಂದ್ರೆ ನನಗೆ ಮಾಡೋಕೆ ಟ್ರೈ ಮಾಡಿದ್ದಾರೆ. ನನ್ನ ಸೆಕೆಂಡ್ ಡೇ ಆಫೀಸ್ನಲ್ಲಿ 1-2 ಎಕರೆ ಜಮೀನು ಸ್ಮಶಾನಕ್ಕೆ 2 ಕೋಟಿ ಮಾಡಿಟ್ಟಿದ್ದೆ. ಎಲ್ಲರೂ ಕೇಳಿದ್ರೆ ಅದು ಸ್ಟೇಟಲ್ಲಿ ನನಗೆ ಬಂದು ಸೈನ್ ಮಾಡುವಂತ. ಸೊ ಐ ವಾಂಟ್ ಟು ಸೇ ಐ ಆಮ್ ವಿತ್ ಯು. ಇಫ್ ಯು ಆರ್ ಡೂಯಿಂಗ್ ಲೀಗಲ್ ವರ್ಕ್, ಐ ಆಮ್ ದೇರ್ ಫಾರ್ ಯರ್ ಪ್ರೊಟೆಕ್ಷನ್. ಯಾರೇ ಆಗಲಿ ಏನೇ ಆಗಲಿ, ಐ ಟೋಲ್ಡ್ ಮೈ ಆಫೀಸರ್ಸ್, ನೀವು ನನ್ನ ಹತ್ರ ಬನ್ನಿ, ನಾ ಐ ವಿಲ್ ಟೇಕ್ ದೆಮ್ ಔಟ್. ನನ್ನ ಎಲ್ಲ ಎಚ್ಒಡಿಸ್ ಕೇಳಿದ್ದೀನಿ, ಡೋಂಟ್ ನೀಡ್ ಟು ವರಿ. ವಿತ್ ದಿಸ್ ಕಾನ್ಫಿಡೆನ್ಸ್ ಐ ವಿಶ್ ಯು ಆಲ್ ದ ಬೆಸ್ಟ್. ಏನ್ ಮೊಮೆಂಟಮ್ ಇದೆ ಇಟ್ ಶುಡ್ ಕಂಟಿನ್ಯೂ, ಬಟ್ ಪ್ರೀತಿಯಿಂದ ಕಂಟಿನ್ಯೂ ಆಗಬೇಕು. ಯು ಶುಡ್ ಇನ್ಕಲ್ಕೇಟ್ ಇನ್ ಯುವರ್ ವರ್ಕ್ ಎಥಿಕ್ಸ್. ಥ್ಯಾಂಕ್ ಯು ಫಾರ್. ಸರ್ವೋತ್ತಮ ಸೇವಾ ಪ್ರಶಸ್ತಿ ನೀಡುವ ಯೋಜನೆ ಜಾರಿಗೆ ತಂದಿದ್ದು ಬಹಳ ಹೆಮ್ಮೆಯ ವಿಷಯ. ಇದರಲ್ಲಿ ಗ್ರೂಪ್ ಎ, ಗ್ರೂಪ್ ಬಿ, ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಒಳಗೊಂಡಂತೆ ಸಿಬ್ಬಂದಿಗಳಿಗೆ ಅವರು ಮಾಡಿರತಕ್ಕಂಥ ಒಂದು ವಿಶೇಷ ಕಾರ್ಯಕ್ಕೆ ಗುರುತಿಸಿ ಗೌರವಿಸುವ ಒಂದು ವೇದಿಕೆ. ಕಲಬುರಗಿಯ ಜಿಲ್ಲೆಯ ಒಂದು ಅಧಿಕಾರಿಗಳಾಗಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅತ್ಯಂತ ಯಶಸ್ವಿ ಅಧಿಕಾರಿ ಶ್ರೀ ರಮೇಶ್ ಸಂಗಲ್ ಸರ್ ಅವರು ವೇದಿಕೆ ಮುಂದೆ ಮುಂಭಾಗದಲ್ಲಿ ಬರಬೇಕು. ಅದೇ ರೀತಿ ಇನ್ನೋರ್ವ ಶ್ರೀ ನವೀನ್ ಕುಮಾರ್ ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಲಬುರಗಿ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಹಾಜರಾಗಬೇಕು. ನಂತರ ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಶ್ರೀ ಅಲ್ಲಾ ಬಕ್ಷ್ ದಯವಿಟ್ಟು ವೇದಿಕೆಗೆ ಆಗಮಿಸಿದ್ದರು. ತದನಂತರ ಉಪನಿರ್ದೇಶಕರು ಜಿಲ್ಲಾ ಖಜಾನೆ ಇಲಾಖೆ ಶ್ರೀ ಅಶೋಕ್ ಬಿ ದಯವಿಟ್ಟು ವೇದಿಕೆಗೆ ಆಗಮಿಸಿದ್ದರು. ನಂತರ ಸಹಾಯಕ ನಿರ್ದೇಶಕರು ಕೃಷಿ ಇಲಾಖೆ ಕಲಬುರಗಿ ಜಿಲ್ಲೆ ಶ್ರೀ ಚಂದ್ರಕಾಂತ್ ಜೀವಳಿಗೆ ಪ್ರತಿಯೊಬ್ಬರಿಗೆ ಯಶಸ್ವಿಯಾಗಿ
Untuk ada yang pernah kita dengar,